हणे कड़े विश्वविद्यालय कवेपु विश्वविद्यालय अदर प्रारंभद अगटे बेस्तुदे वर्ष अध्यापक इे विश्वविद्यालय बेरे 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 विभाग आड़ अधिकारी सेवेलिंटी कन्ड साहित्य अब आधुनिक कन्ड साहित्य आगोद हल्द साहित्य आगोद जानपद आगोद सर्व क्षेत्र पांडित्य स्कॉलरशिप आ स्कॉलरशिप पड़े कन्ड के बरहारे चल निम गमन के बरबू मत अंतर नमे साहित्य वाले खुशी विचार ना सभ्य साक्षी अंत ना कहते हैं सभ्य साक्षी एलूंत स्थान और वास्तव में देवर बे प्रकट अलगे जानपद क्षेत्र संबंध कृतियन बरतार आमेल प्राचीन साहित्य बे अघाध पांडित्यव प्राचीन साहित्य बे कहे संकल इतचे चल पुस्तक निचम पुस्तक पद ऐन बंद गे कर्नाटक आगे ओदे बंदी अद्य चंद्रम सुमार बरद कथे हतमूर वर्गू हम हदिमूर कृति आधुनिक प्राचीन नडवन्नड जानपद चिंतने सर्वव्यापिया चंद्रवर मतलब हरियाणा भावस्ब जो चंद्रवर नान मेचक इन विचार अंतर्रे ओतप्रोतवा इवे हलगन्नड ಮತ್ತು ಮಧ್ಯಕಾಲೀನ ಕನ್ನಡ ಯಾವುದೇ ನೀವು ಪದ್ಯ ತೆಗೆದುಕೊಂಡರೂ ಕೂಡ ಅದನ್ನು ನೆನಪಿನಲ್ಲಿ ಹೇಳಬಲ್ಲಷ್ಟು ಸಾಮರ್ಥ್ಯ ಇರುವ ಒಬ್ಬನೇ ಒಬ್ಬ ಇನ್ನೊಬ್ಬನನ್ನು ನಾನು ನೋಡಿದ್ದೀನಿ ಅವರು ಶತಾವಧಾನಿ ಗಣೇಶ್ ಶತಾವಧಾನಿ ಗಣೇಶ್ ಒಬ್ಬರು ಬಿಟ್ಟರೆ ನನಗೆ ಹಾಗೆ ನೆನಪಿನಲ್ಲಿ ಇಟ್ಟು ಅದನ್ನು ಹೇಳಬಲ್ಲಂಥ ಪಾಂಡಿತ್ಯ ಚಲ್ಲೆ ಅವ್ರಿಗೆ ಮಾತ್ರ ಇದೆ ಅನ್ನೋದು ಇವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಿವೆ ಇವರ ಶೈಕ್ಷಣಿಕ ಸೇವೆಯನ್ನು ಗುರುತಿಸಿ ಕನ್ನಡದ ಬಹುದೊಡ್ಡ ಎಜುಕೇಷನಿಸ್ಟ್ ಆದಂಥ ಎಚ್ ನರಸಿಂಹಯ್ಯ ಅವರ ಪ್ರಶಸ್ತಿಯನ್ನು ಚಲ್ಲೆ ಅವರು ಪಡ್ಕೊಂಡಿದ್ದಾರೆ ಹೆಚ್ಚು ಹೇಳಿದ್ರೆ ಅವ್ರಿಗೂ ಮುಜುಗರ ಮತ್ತು ನನಗೂ ಮುಜುಗರ ಮತ್ತು ಅವರ ಮಾತಿನಿಂದಲೇ ಅವರ ಪಾಂಡಿತ್ಯವನ್ನು ತಿಳಿಯೋಣ ಹುಡುಗರಿಗೆ ಅರ್ಥವಾಗೋ ಹಾಗೆ ಮತ್ತು ಹುಡುಗರನ್ನ ಅರಿವಿಗೆ ತರೋ ಹಾಗೆ ಮಾತನಾಡುವ ಕಲೆ ಮತ್ತು ಹೇಳುವ ಕಲೆ ಚಲ್ಲೆ ಅವರಿಗೆ ಸಾಧಿಸಿದೆ ಹೀಗಾಗಿ ಮೂವತ್ತೈದು ವರ್ಷದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇವರ ಮೆಚ್ಚಿನ ವಿದ್ಯಾರ್ಥಿಗಳಾಗಿದ್ದಾರೆ ಬರೀ ವಿದ್ಯಾರ್ಥಿಗಳನ್ನ ಮೆಚ್ಚಿನ ವಿದ್ಯಾರ್ಥಿಗಳಾಗಿದ್ದಾರೆ ಇಂಥ ಒಬ್ಬ ಅಧ್ಯಾಪಕನನ್ನ ನಿಮ್ಮ ನಡುವೆ ಒಂದು ಚರ್ಚೆಗೆ ತಂದು ನಿಲ್ಲಿಸೋದು ನನಗೂ ಕೂಡ ಒಂದು ಗೌರವದ ವಿಚಾರ ಸ್ನೇಹಿತರಾದ ಕಲ್ಗುಡಿಯವರೇ ಪರಿಚಯ ಇದ್ರೂ ಕೂಡ ಪ್ರತ್ಯಕ್ಷವಾಗಿ ಭೇಟಿಯಾಗದೆ ಆಪ್ತರಾದಂಥ ಉಷಾ ಅವರೇ ವಿದ್ಯಾರ್ಥಿ ಮಿತ್ರ ಮಾರ್ಷಲ್ ಶರಮ್ ಅವರು ನನ್ನ ವಿದ್ಯಾರ್ಥಿ ಅವರು ಕೂಡ ಬಹಳಷ್ಟು ವರ್ಷಗಳ ನಂತರ ನನ್ನ ಒಂದು ತರಗತಿಯನ್ನು ಕೇಳಲಿಕ್ಕೆ ಇಲ್ಲಿದ್ದಾರೆ ನನ್ನ ಕಿರಿಯ ಮಿತ್ರ ವಿಸಾಜಿ ಸದಸ್ಯರುಗಳೆಲ್ಲ ಇದ್ದೀರಿ ಗುರುಪಾದ ಮರಿಬುದ್ಧಿಯವರಿದ್ದಾರೆ ನನ್ನ ವಿದ್ಯಾರ್ಥಿ ಮಿತ್ರರ ಜೊತೆಯಲ್ಲಿ ಇಲ್ಲಿ ಬಂದಿರತಕ್ಕಂಥವರೆಲ್ಲರೂ ಕೂಡ ನನ್ನ ವಿದ್ಯಾರ್ಥಿಗಳೇ ಯಾಕೆಂದರೆ ಒಬ್ಬ ಪ್ರಾಮಾಣಿಕ ಪ್ರಾಧ್ಯಾಪಕನಿಗೆ ತರಗತಿಯಲ್ಲಿ ಕುಳಿತ ಯಾವ ತಲೆಗಳು ಕೂಡ ಜಾತಿಯ ತಲೆಗಳಾಗಿರೋದಿಲ್ಲ ಎಲ್ಲವೂ ಏಕೀಭವಿಸಿದ ಒಂದೇ ತಲೆಗಳು ವಿದ್ಯಾರ್ಥಿ ತಲೆಗಳು ಉಪನ್ಯಾಸವನ್ನು ಕೊಡುವ ಸಂದರ್ಭದಲ್ಲಿ ವೇದಿಕೆಯಲ್ಲಿ ನಿಂತಂಥ ಪ್ರಾಧ್ಯಾಪಕರು ಯಾವ ಜಾತಿಯ ತಲೆಯವರು ಆಗಿರಬಾರದು
ಅವರು ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಅಧ್ಯಾಪಕ ಜಾತಿಯವರು ಸ್ಪಷ್ಟವಾಯಿತು ನಿಮಗೆ ನಾನು ಹೇಳ್ತೇನೆ ಈ ಬಗ್ಗೆ ಒಂದು ಮಾನಸಿಕವಾದಂತ ಸ್ಥಿರತೆಯನ್ನು ಇಟ್ಟುಕೊಂಡು ನನ್ನಂತವರು ಕಲ್ಗುಡಿ ಅಂತವರು ಇಸಾಜಿ ಮಾರ್ಷಲ್ ಉಷಾ ಇಂಥವರೆಲ್ಲ ಗುರು ಅಮ್ಮರ್ಪಾದ ಗುರುಪಾದ ಮರಿಗುದ್ದಿ ಅಂಥವ್ರು ಇಂಥವರೆಲ್ಲರೂ ಕೂಡ ನಾವು ನಮ್ಮ ವೃತ್ತಿಯನ್ನು ನಿರ್ವಹಿಸಿಕೊಂಡು ಬಂದಂಥವ್ರು ಹೀಗಾಗಿ ನಾವು ಸಾಹಿತ್ಯವನ್ನು ಎರಡು ರೀತಿಯಲ್ಲಿ ಅವಲೋಕಿಸುವಂಥವರಿದ್ದಾರೆ ಅತ್ಯಂತ ಗಂಭೀರವಾಗಿ ಸಾಹಿತ್ಯವನ್ನು ತೆಗೆದುಕೊಳ್ಳುವಂಥದ್ದು ಅಥವಾ ಸಾಹಿತ್ಯವನ್ನು ಕೇವಲ ಕಾಲಾಯಾಪನೆಗೋಸ್ಕರ ಓದುವಂಥದ್ದು ಎರಡು ಕ್ರಮಗಳನ್ನು ಕೂಡ ಇದ್ದಾವೆ ಟೈಮ್ ಪಾಸ್ ಲಿಟ್ರೇಚರ್ ಅಂತ ಇರುತ್ತೆ ಒಂದು ಸೀರಿಯಸ್ ಲಿಟ್ರೇಚರ್ ಅಂತಲೂ ಕೂಡ ಇರುತ್ತೆ ಟೈಮ್ ಪಾಸ್ ಲಿಟ್ರೇಚರ್ ಅಂದರೆ ನಿಮಗೆ ಗೊತ್ತಿದೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ 20 ರೂಪಾಯಿಗಳಿಗೆ ಕೊಂಡಂಥ ಒಂದು ಪುಸ್ತಕವನ್ನು ತಲುಪುವವರೆಗೆ ಓದಿ ಮತ್ತೆ ಹಿಂತಿರುಗಿದ ಕೂಡಲೇ ಅದಕ್ಕೆ 10 ರೂಪಾಯಿನ ಹಿಂತಿರುಗಿ ಪಡೆದ ಆ ಪುಸ್ತಕವನ್ನು ಅಲ್ಲೇ ಕೊಟ್ಟು ಹೋಗುವಂಥ ಕ್ರಮ ಅರ್ಥವಾಯ್ತಲ್ಲ ನಿಮಗೆ ನಮ್ಮಲ್ಲಿ ಟೈಮ್ ಪಾಸ್ ಲಿಟ್ರೇಚರು ಇದೆ ಸೀರಿಯಸ್ ಲಿಟ್ರೇಚರ್ ಕೂಡ ಇದೆ ಗಂಭೀರವಾಗಿ ಸಾಹಿತ್ಯವನ್ನು ಓದುವ ಕ್ರಮ ಹೀಗಾಗಿ ನಾನಿವತ್ತು ಇಲ್ಲಿ ಪ್ರಸ್ತಾಪ ಮಾಡ್ತಿರುವಂಥ ವಿಷಯ ಇದೆಯಲ್ಲ ಒಂದು ಸ್ವಲ್ಪ ಗಂಭೀರವಾದದ್ದೇ ಕನ್ನಡ ಅಭಿಜಾತ ಸಾಹಿತ್ಯ ಪರಂಪರೆಯನ್ನು ಕುರಿತದ್ದು ಕ್ಲಾಸಿಕಲ್ ಲಿಟರೇಚರ್ ಪ್ರಾಚೀನ ಕನ್ನಡ ಸಾಹಿತ್ಯ ಅಂತ ಹೇಳ್ತೀವಲ್ಲ ಅದು ಅಭಿಜಾತ ಶಾಸ್ತ್ರೀಯ ಅನ್ನುವಂಥ ಶಬ್ದವನ್ನು ಕೂಡ ನಾವು ಬಳಸ್ತೇವೆ ಆದರೆ ಶಾಸ್ತ್ರೀಯ ಅನ್ನುವಂಥಕ್ಕಿಂತಲೂ ಕೂಡ ಅಭಿಜಾತ ಪರಂಪರೆಯ ಸಾಹಿತ್ಯ ಅಂತ ನಾವು ಅಂದ್ಕೊಳ್ತೇವೆ ಅಭಿಜಾತ ಸಾಹಿತ್ಯ ಪರಂಪರೆ ಇದನ್ನು ಕುರಿತು ಮಾತನಾಡಲಿಕ್ಕೆ ನಮ್ಮ ಕಲ್ಗುಡಿಯವರು ನನ್ನನ್ನು ಒಪ್ಪಿಸಿರೋದು ಹೇಗಿದೆ ಅಂದರೆ ಒಂದು ತಾಸಿನಲ್ಲಿ 9 ಮಕ್ಕಳನ್ನು ಹೆರು ಹೊಂದುವ ಹಾಗಿದೆ ಒಂದು ತಾಸಿನಲ್ಲಿ 9 ಹೆತ್ತು ಕೊಡಬೇಕು ನೀವು ಅನ್ನುವ ಹಾಗೆ ಇದೆ ಅಂದರೆ ಅಷ್ಟು ವ್ಯಾಪಕವಾದಂತಹ ವಿಚಾರ ಇದು 2000 ವರ್ಷಗಳ ಸಾಹಿತ್ಯೇತಿಹಾಸವನ್ನು ನಾನು ನನ್ನ ಮನೋಭೂಮಿಕೆಯಲ್ಲಿ ಸಂಕ್ಷೇಪವಾಗಿ ಇಟ್ಕೊಂಡು ಮಾತನಾಡ್ತೀನಿ ಇಲ್ಲಿ ಇಲ್ಲಿ ಟಿಪ್ಪಣಿಗಳಿದ್ದಾವೆ ಇದು ಟಿಪ್ಪಣಿಗಳು ನನ್ನ ಬರಹಕ್ಕೋಸ್ಕರ ಮಾಡಿಕೊಳ್ಳತಕ್ಕಂಥ ಪೂರ್ವ ತಯಾರಿಗಳು ನನಗೆ ಮಾತನಾಡ್ತಿರ್ತಕ್ಕಂಥ ನುಡಿಗಳನ್ನು ಕೂಡ ನೀವು ಹೇಗೆ ಸಿದ್ಧರಾಗಬೇಕು ಅನ್ನುವ ಕ್ರಮದಲ್ಲಿ ಟಿಪ್ಪಣಿ ಇಲ್ಲದೆಯೂ ಕೂಡ ನಾನು ಮಾತನಾಡಬಲ್ಲೆ ಈಗ ಕಲ್ಗುಡಿಯವರು ಹೇಳಿದ್ರು ನನ್ನ ಸ್ಮರಣಾ ಶಕ್ತಿಯ ನೆಲೆಯಲ್ಲಿ ನಾನು ನಿಮಗೆ ಉದಾಹರಣೆಗಳನ್ನು ಕೊಟ್ಟು ಮಾತನಾಡ್ಬೋದು ಯಾಕೆ ಅಂತಂದರೆ ಕಾಲವನ್ನು ಕೊಲ್ಲದ ಹಾಗೆ ಕಾಲವನ್ನು ಉಳಿಸುವ ಪ್ರಯತ್ನವನ್ನು ನಾನು ಮಾಡ್ತೇನೆ ಈಗ ಕೆಲವನ್ನು ಅಗತ್ಯ ಬಿದ್ದರೆ ಮಾತ್ರ ಈ ಟಿಪ್ಪಣಿಯನ್ನು ನಾನು ಬಳಸ್ಕೊಳ್ತೇನೆ ನಿಮ್ಮ ಚರ್ಚೆಯಲ್ಲಿ ಏನಾದರೂ ಇದ್ದರೆ ಈ ಟಿಪ್ಪಣಿ ಬರಹಕ್ಕೆ ಅನುಕೂಲ ಆಗುವ ಹಾಗೆ ನಾನು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥ ಟಿಪ್ಪಣಿಗಳು ಯಾವಾಗಲೂ ಕೂಡ ನಾನು ಮಾತನಾಡಲಿಕ್ಕೆ ಹೊರಟಾಗ ನನ್ನ ಜೊತೆಯಲ್ಲಿ ಇರುತ್ತೆ ಆದರೂ ನಾನು ವೇದಿಕೆಯಲ್ಲಿ ಅದನ್ನು ತೆಗೆಯೋದಿಲ್ಲ ಆದಷ್ಟು ತೆಗೆಯೋದಿಲ್ಲ ನಾನು ವೇದಿಕೆಯಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯ ಅಂದ ಕೂಡಲೇ ಇವತ್ತಿನ ದಿವಸ ಹಳಗನ್ನಡ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಇವುಗಳನ್ನೆಲ್ಲ ನಾವು ಗಮನಿಸುವಂಥ ಸಂದರ್ಭದಲ್ಲಿ ನಮಗೆಲ್ಲೋ ಎಲ್ಲೋ ಒಂದು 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 ಬಗೆಯ ಒಂದು ಡಿಸ್ಟೆನ್ಸ್ ಒಂದು ದೂರವನ್ನು ನಾವು ನಿರ್ಮಾಣ ಮಾಡಿಬಿಟ್ಟಿದ್ದೇವೆ ಇವತ್ತಿನ ದಿವಸ ನನ್ನನ್ನು ಕೂಡ ಈಗ ತಿಳ್ಕೊಂಡಿರುವಂಥದ್ದು ಪ್ರಾಚೀನ ಕನ್ನಡ ಸಾಹಿತ್ಯದ ಬಗ್ಗೆ ಮಾತನಾಡ್ತಕ್ಕಂಥವನು ಅರಳೇಕಾಯಿ ಪಂಡಿತ ಮಹಾಪಂಡಿತ ಅನ್ನುವ ಹಾಗೆ ನಾಟಿ ವೈದ್ಯರಿದ್ದ ಹಾಗೆ ಅಂತ ಭಾವಿಸ್ಕೊಂಡು ಬಿಡ್ತೀರಿ ನೀವು ಆ ಥರ ಭಾವಿಸ್ಕೊಳ್ಬೇಡ್ರಿ ಯಾಕೆಂದರೆ ಕಲ್ಗುಡಿಯವರು ನನ್ನ ಪರಿಚಯ ಮಾಡಿಕೊಡುವಾಗ ಹೇಳಿದರು ಹಲ್ಮಿಡಿ ಶಾಸನದಿಂದ ಹಿಡಿದು ಇವತ್ತಿನ ದಿವಸದ ಆರಿಫ್ ರಾಜನವರೆಗೂ ಕೂಡ ನಾವು ಓದ್ಕೊಂಡಿದ್ದೇವೆ ಅದು ಗರ್ವದ ಮಾತಲ್ಲ ನಮ್ಮ ಆಸಕ್ತಿಯ ಒಂದು ಕ್ರಮಗಳದು ಓದಬೇಕು ಸಾಹಿತ್ಯದ ವಿದ್ಯಾರ್ಥಿಗಳು ಒಂದು ಕ್ಷೇತ್ರದ ಒಂದು ಕಾಲಾವಧಿಯ ಸಾಹಿತ್ಯಕ್ಕೆ ಮಾತ್ರ ಸೀಮಿತ ಆಗುವಂಥದ್ದಲ್ಲ ಒಂದು ವಾದಕ್ಕೆ ನಾವು ಕಟ್ಟಿ ಬೀಳುವಂಥದ್ದಲ್ಲ ಇದನ್ನು ನಾನು ಪದೇ ಪದೇ ಹೇಳ್ತಿದ್ದೆ ನೀವಿವತ್ತು ವಿಮರ್ಶೆಯ ಕಮ್ಮಟ ಆಗಿರೋದ್ರಿಂದ ಇವತ್ತು ನಮ್ಮ ವಿಮರ್ಶೆಯಲ್ಲಿ ಅನೇಕ ಬಗೆಯ ಗೊಂದಲಗಳು ಗೋಜಲಗಳು ಸೃಷ್ಟಿಯಾಗಲಿಕ್ಕೆ ಕಾರಣ ಏನು ಅಂತಂದರೆ ಈ ವಾದಗಳು ಈ ವಾದಗಳು ನಾವು ಕಾರಣಗಳನ್ನಿಟ್ಟುಕೊಂಡು ಮಾಡುವಂತಹ ವಾಗ್ವಾದಗಳು ಬಹಳಷ್ಟು ಅರ್ಥಪೂರ್ಣವಾಗಿರ್ತವೆ ವಿನಾಕಾರಣವಾಗಿ ನಾವು ಮಾಡುವಂತಹ ವಾದಗಳು ವಾಗ್ವಾದಗಳಾಗದೇನೆ ಅದು ವಿವಾದಗಳಾಗಿಬಿಡ್ತವೆ ಇವತ್ತಿನ ಸಂದರ್ಭದಲ್ಲಿ ಅದು ಹೆಚ್ಚಿಬಿಟ್ಟಿದೆ ಹೀಗಾಗಿ
ಒಂದು ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ದೂರದಿಂದ ನಾವು ನೋಡುವ ಕ್ರಮ ಇದೆಯಲ್ಲ ಅದನ್ನ ಈ ಕಮ್ಮಟಕ್ಕೆ ಬಂದಂತವರು ಆದಷ್ಟು ಕೂಡ ಹತ್ತಿರದಿಂದ ನೋಡತಕ್ಕಂತ ಒಂದು ಪ್ರಯತ್ನವನ್ನು ನಾನು ಮಾಡುತ್ತೇನೆ ಇವತ್ತು ನಾನು ಮೊದಲ ದಿವಸ ಬಂದ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಪರಿಚಯ ಮಾಡಿಕೊಳ್ಳುವಾಗ ನಿಮ್ಮಲ್ಲಿ ಯಾರೂ ಕೂಡ ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿ ವಹಿಸದಾಗಿ ಯಾರೂ ಕೂಡ ಮಾತನಾಡಲೇ ಇಲ್ಲ ನೀವು ಪ್ರಾಚೀನ ಅದನ್ನ ನಾನು ನಿರಾಶೆಯಿಂದ ಅಥವಾ ಹತಾಶೆಯಿಂದ ಹೇಳ್ತಿದ್ದೀನಿ ಅಂತಲ್ಲ ನಾವು ಒಂದು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೇವೆ ಇವತ್ತೊಂದು ದಿವಸ ಇವತ್ತು ಕೃತಿಯನ್ನು ಸಾಹಿತ್ಯ ಕೃತಿಗಳನ್ನು ನಾವು ವಿಮರ್ಶಿಸುವಂತಹ ಸಂದರ್ಭದಲ್ಲಿ ಅಥವಾ ಸಂಶೋಧನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವು ಒಂದು ನಮ್ಮ ಮನಸ್ಥಿತಿಯನ್ನು ನಾವು ಎಲ್ಲೋ ಒಂದು ಕಡೆಯಲ್ಲಿ ಒಂದೇ ವಿಷಯದ ಕಡೆಗೆ ನಾವು ಮಾಡ್ಕೊಂಡ್ಬಿಟ್ಟಿದ್ದೇವೆ ಕಟ್ ಹಾಕ್ಕೊಂಡ್ಬಿಟ್ಟಿದ್ದೇವೆ ನಾವು ಇದನ್ನು ಹೀಗಾಗಿ ಪ್ರಾಚೀನ ಕನ್ನಡ ಸಾಹಿತ್ಯ ಅದರ ಮೀಮಾಂಸೆಯ ಸ್ವರೂಪವನ್ನು ಕುರಿತು ನಾನು ಚರ್ಚೆಯನ್ನು ಮಾಡುವಾಗ ನಾವು ಇದುವರೆಗೆ ಯಾವ ಮಿತಿಯ ಒಳಗಡೆ ಮತ್ತು ಯಾವ ವ್ಯಾಪ್ತಿಯ ಒಳಗಡೆ ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ದೀವಿ ಅನ್ನುವಂಥದ್ದನ್ನು ಮೊದಲು ನಾವು ಪರಿಭಾವಿಸಬೇಕು ಮೊದಲ ದಿವಸ ಕಲ್ಗುಡಿಯವರು ಮಾತನಾಡುವಾಗ ನಿಮಗೆ ಸ್ಥೂಲವಾಗಿ ಒಂದು ಚರ್ಚೆಯನ್ನು ಆರಂಭಿಸಿದರು ಈಗ ನಾವು ಮೀಮಾಂಸೆಯನ್ನು ಕುರಿತು ವಿಮರ್ಶೆಯನ್ನು ಕುರಿತು ನಾವು ಮಾತನಾಡುವಾಗ ಸಿದ್ಧಸೂತ್ರಗಳನ್ನು ನಾವು ಇಟ್ಕೊಂಡ್ಬಿಡ್ತೇವೆ ಸಿದ್ಧಸೂತ್ರಗಳು ನಮ್ಮ ಕಣ್ಣೆದುರುಗಡೆ ಸಾಕಷ್ಟು ಇದ್ದಾವೆ ಸಂಸ್ಕೃತ ಮೂಲದ ಸಿದ್ಧಸೂತ್ರಗಳು ನಮ್ಮ ಕಣ್ಣೆದುರುಗಡೆ ಸಾಕಷ್ಟು ಇದ್ದಾವೆ ಆ ಸಿದ್ಧಸೂತ್ರಗಳನ್ನು ಸ್ಥೂಲವಾಗಿ ಪರಿಚಯ ಮಾಡುವ ಸಂದರ್ಭದಲ್ಲಿ ಅವರು ಕನ್ನಡ ಸಾಹಿತ್ಯ ಪರಂಪರೆಯ ಒಳಗೆ ಒಂದು ಆಗಮಿಕ ಮತ್ತು ಲೌಕಿಕ ಕಾವ್ಯ ಪರಂಪರೆಯ ಬಗ್ಗೆ ಆರಂಭ ಮಾಡಿದ್ದರು ಅವರು ಅಲ್ಲಿ ಆಗಮಿಕ ಮತ್ತು ಲೌಕಿಕ ಕಾವ್ಯ ಪರಂಪರೆ ಪಂಪನಿಂದ ಆರಂಭವಾದದ್ದು ಅದರ ಚರ್ಚೆಗೆ ಪೂರಕವಾಗಿ ನಾನು ಒಂದು ಪದ್ಯವನ್ನು ನಿಮಗೆ ವಾಚಿಸಿ ಹೇಳದಂಥದ್ದು ಆದಿಪುರಾಣದ ಪದ್ಯವನ್ನು ಇದರ ಹೀಗೆ ನಾವು ಕನ್ನಡ ಮೀಮಾಂಸೆಯನ್ನು ಕಟ್ಟುವಂಥ ಪ್ರಯತ್ನ ಯಾತಕ್ಕೆ ವಿಳಂಬವಾಯಿತು ಅನ್ನುವ ಪ್ರಶ್ನೆ ನಂದು ಕನ್ನಡ ಸಾಹಿತ್ಯ ಮೀಮಾಂಸೆಯನ್ನು ಕಟ್ಟುವ ಪ್ರಕ್ರಿಯೆ ಯಾತಕ್ಕೆ ವಿಳಂಬವಾಗಿದೆ ಅಂದರೆ ಇಡೀ 2000 ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಇತಿಹಾಸದೊಳಗಡೆ ರಚನೆಯಾಗಿರತಕ್ಕಂಥ ನಮ್ಮ ಕವಿಗಳ ಉದ್ದೇಶ ಮತ್ತು ಅವರ ಆಲೋಚನಾಕ್ರಮಗಳನ್ನು ನಾವು ಸರಿಯಾಗಿ ಗ್ರಹಿಸದೇ ಇರತಕ್ಕಂಥದ್ದು ನನಗೆ ಆಗನಿಸಿರ್ತಕ್ಕಂಥದ್ದು ಗ್ರಹಿಸದೇ ಇರತಕ್ಕಂಥದ್ದು ನಾವು ಮೀಮಾಂಸೆ ವಿಷಯ ಬಂದಾಗ ವಿಮರ್ಶೆಯ ವಿಷಯ ಬಂದಾಗ ನಾವು ತತ್ಕ್ಷಣದಲ್ಲೇ ಯಾವುದನ್ನು ನಮ್ಮ ಮನೋಭೂಮಿಕೆಗೆ ತಂದುಕೊಳ್ತೇವೆ ಅಂತಂದರೆ ಸಂಸ್ಕೃತ ಪ್ರಣೀತವಾದಂಥ ಸೂತ್ರಗಳು ನಮ್ಮ ಕಣ್ಣೆದುರುಗಡೆ ಇರುತ್ತೆ ನಿಮಗಾಗಲೇ ಈಗ ಸಾಂದರ್ಭಿಕವಾಗಿ ಕೆಲವು ಪರಿಚಯ ಆಗಿರ್ಬೋದು ಶಬ್ದಾರ್ಥವು ಸಹಿತವು ಅನ್ನುವಂಥದ್ದು ಶಬ್ದಾರ್ಥವು ಸಹಿತವು ವಕ್ರಕವಿ ವ್ಯಾಪಾರ ಶಾಲಿನಿ ಬಂಧೇ ವ್ಯವಸ್ಥಿತವು ಕಾವ್ಯಂ ತದ್ವಿದಹಲ್ಲಾದ ಕಾರಣ ಇದರಲ್ಲಿ 4 ಸೂತ್ರಗಳು ಮುಗಿದೋದು ಅದಲ್ವಾ ಕಾವ್ಯಸ್ಯಾತ್ಮಾಧ್ವನಿ ಆನಂದವರ್ಧನನ ಸೂತ್ರ ಇದೆ ಅದಲ್ವಾ ಅದರ ಅನಂತರ ರಮಣೀಯ ಅರ್ಥ ಪ್ರತಿಪಾದಕ ಶಬ್ದ ಅಂತ ಜಗನ್ನಾಥನ ಇದರದೆ ನಾಟ್ಯಂ ರಸಾತ್ಮಕ ಮುಖಾಮಿ ಇವೆಲ್ಲ ಕಂಠಪಾಠ ಮಾಡಿಕೊಂಡು ನಾವು ಇಟ್ಟುಕೊಂಡಿರ್ತೀವಿ ಅಷ್ಟೇ ಹೌದಲ್ವಾ ಈ ಥರದ್ದು ಆದರೆ ಇದನ್ನು ಇಟ್ಟುಕೊಂಡು ನಾವು ಕನ್ನಡ ಕಾವ್ಯ ಸೃಜನೆ ಇದೆಯಲ್ಲ ಅದನ್ನು ಅವಲೋಕಿಸುವಂತಹ ಕ್ರಮಕ್ಕೂ ನಮ್ಮದೇ ಆದಂಥ ಪ್ರಾಚೀನ ಕನ್ನಡ ಕೃತಿಗಳಿದಾವಲ್ಲ ಗ್ರಂಥಗಳಿದಾವಲ್ಲ ಆ ಗ್ರಂಥಗಳ ಓದುವಿಕೆಯಿಂದ ನಾವು ಆ ಗ್ರಂಥದ ಒಳಗಿಂದಲೇ ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನುವಂಥದ್ದು ಎರಡು ಪ್ರಶ್ನೆಗಳು ನನ್ನ ಕಣ್ಣೆದುರುಗಡೆ ಇರ್ತಕ್ಕಂಥದ್ದು ಪ್ರಾಚೀನ ಕೃತಿಗಳ ಓದುವಿಕೆಯಿಂದ ಗ್ರಹಿಕೆಯಿಂದ ನಾವು ಆ ಕವಿಗಳೇ ರೂಪಿಸಿಕೊಟ್ಟಿರ್ತಕ್ಕಂಥ ಅನೇಕ ಮೀಮಾಂಸಾ ಸೂತ್ರಗಳು ಆ ಕೃತಿಯ ಒಳಗಡೆ ಇರುವಂಥದ್ದನ್ನು ನಾವು ಸರಿಯಾಗಿ ಪರಿಭಾವಿಸುವಂಥ ಪ್ರಯತ್ನವನ್ನು ಇದುವರೆಗೂ ಕೂಡ ನಾವು ಮಾಡಿಲ್ಲ ಈ ಚರ್ಚೆ ಎಲ್ಲಿ ಹೋಗುತ್ತೆ ಅಂತಂದ್ರೆ ಈಗ ಲೌಕಿಕ ಆಗಮಿಕ ಪರಂಪರೆ ಚರ್ಚೆಯನ್ನು ನಾನು ಮಾಡಲಿಕ್ಕೆ ಹೋಗೋದಿಲ್ಲ ಆದರೆ ತುಂಬ ಮುಖ್ಯವಾದಂಥದ್ದು ನಾವು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಎಲ್ಲಿಂದ ಆರಂಭವಾಯಿತು ಯಾವ ಕೃತಿ ಮೊದಲು ಉಪಲಬ್ಧವಾಯಿತು ಅಂದಾಗ ನಿಮಗೆ ಬಹಳಷ್ಟು ಪರಿಚಯವಾಗಿರ್ತಕ್ಕಂಥ ಕವಿರಾಜ ಮಾರ್ಗ ನಿಮಗೆ ನೆನಪಿಗೆ ಬರುತ್ತೆ ಅಲ್ಲೇ ನಿಮಗೆ ಬಹಳಷ್ಟು ಮುಖ್ಯವಾಗಿ ಒಂದು ಶಬ್ದ ಸಿಗುತ್ತೆ ಮಾರ್ಗ ಅನ್ನತಕ್ಕಂಥ ಒಂದು ಶಬ್ದ ಸಿಗುತ್ತೆ ಇದು ಮೀಮಾಂಸೆಯ ಪರಿಭಾಷೆ ಕೂಡ ಮಾರ್ಗ ಅನ್ನತಕ್ಕಂಥದ್ದು ಮೀಮಾಂಸೆಯ ಪರಿಭಾಷೆ ಮಾರ್ಗ ಮತ್ತು ದೇಸಿ ವಸ್ತುಕ ಮತ್ತು ವರ್ಣಕ ಈ ಎರಡು ಬಹಳಷ್ಟು ಮುಖ್ಯವಾಗಿರತಕ್ಕಂಥ ಪರಿಭಾಷೆಗಳು ಮಾರ್ಗ ದೇಸಿ ಮತ್ತು ವಸ್ತುಕ ಮತ್ತು ವರ್ಣಕ ಯಾವುದೇ ಒಂದು ಜೀವಂತ ಸಾಹಿತ್ಯವನ್ನು ನಾವು ತೆಗೆದುಕೊಂಡ್ರೂ ಕೂಡ ಆ ಸಾಹಿತ್ಯ
ಅನ್ಯ ಭಾಷಾ ನೆಲೆಯಿಂದ ಯಾವುದೇ ಬಗೆಯ ಪ್ರೇರಣೆಯನ್ನು ಪಡ್ಕೊಳ್ಳಿ, ಪ್ರಭಾವವನ್ನು ಪಡ್ಕೊಳ್ಳಿ. ಸ್ಪಷ್ಟವಾಗ್ತಿದೆಯಾ ನಿಮಗೆ? ಯಾವುದೇ ಸಾಹಿತ್ಯ ಆಗಿರೋದು, ಅದು ಜೀವಂತ ಸಾಹಿತ್ಯ, ಸ್ವೀಕಾರಯೋಗ್ಯವಾಗಿರತಕ್ಕಂಥ ಸಾಹಿತ್ಯ, ಸತ್ವಪೂರ್ಣವಾಗಿರತಕ್ಕಂಥ ಸಾಹಿತ್ಯ ಅಂತ ನಿಮಗೆ ಅನಿಸಿದ್ರೆ, ಸ್ಪಷ್ಟವಾಗ್ತಿದೆಯಲ್ಲ, ಅನಿಸಿದ್ರೆ ಅದು ಬೇರೆ ಭಾಷೆಯಿಂದ ಪ್ರೇರಣೆಯನ್ನ ಪ್ರಭಾವವನ್ನ ಪಡ್ಕೊಂಡಿದ್ರು ಕೂಡ ಅದು ಹೊಸ ರೂಪಗಳನ್ನ ಅದು ನಮಗೆ ಕಟ್ಟಿಕೊಡ್ತಿರುವಂತ ಸಂದರ್ಭದಲ್ಲಿ ಅದು ಬಹುಮುಖ್ಯವಾಗಿ ಯಾವ ದ್ರವ್ಯವನ್ನ ಅದು ಪಡ್ಕೊಳುತ್ತೆ ಅಂದ್ರೆ ಸ್ಥಳೀಯ ದ್ರವ್ಯ, ಪ್ರಾದೇಶಿಕ ದ್ರವ್ಯವನ್ನ ಯಾವುದು ಪಡ್ಕೊಂಡಿರುತ್ತೋ, ಮತ್ತು ಅದು ಸೃಜನೆಯಾಗತಕ್ಕಂಥ ವರ್ತಮಾನದ ಅನಿವಾರ್ಯತೆ ಏನಿದೆಯೋ ಅದನ್ನು ಯಾವುದು ಒಳಗೊಂಡಿರುತ್ತೋ, ಸ್ಪಷ್ಟವಾಯ್ತಲ್ಲ, ಅವತ್ತಿನ ಕಾಲ ಸಂದರ್ಭದ ವರ್ತಮಾನದ ಒತ್ತಾಸೆ, ಅವತ್ತಿನ ಕಾಲ ಸಂದರ್ಭದ ಅನಿವಾರ್ಯತೆ ಏನಿದೆಯೋ ಅದು, ಅದರ ಜೊತೆಯಲ್ಲಿ ಪ್ರಾದೇಶಿಕ ಅಥವಾ ಸ್ಥಳೀಯ ದ್ರವ್ಯವನ್ನು ಪಡ್ಕೊಂಡೇ ಅದು ಹೊಸ ರೂಪವನ್ನು ಪಡ್ಕೊಳ್ಳುತ್ತೆ ಅನ್ನುವಂಥದ್ದು ನೆನ್ಪಿಟ್ಕೊಳ್ರಿ ನೀವು. ಹೀಗಾಗಿ ನಮಗೆ ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಇಟ್ಟುಕೊಂಡು ಚರ್ಚೆಯನ್ನು ಮಾಡುವಾಗ ನಿಮಗೆ ಇಡೀ ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಧರ್ಮ ಪ್ರೇರೇಪಿಸ್ತು ಅನ್ನುವಂಥ ಚರ್ಚೆ ಈಗಾಗಲೇ ನಡೆದು ಬಿಟ್ಟಿದೆ, ಅದನ್ನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ರಾಜಾಶ್ರಯ ಪ್ರೇರಣೆಯನ್ನು ನೀಡಿತು, ಸಂಸ್ಕೃತ ಭಾಷೆ ಪ್ರೇರಣೆಯನ್ನು ನೀಡಿತು ಅನ್ನುವಂಥದ್ದನ್ನು ನಾನು ಕೈ ಬಿಡ್ತೀನಿ, ಯಾಕೆಂದರೆ ಚರ್ಚೆ ಸಾಕಷ್ಟು ಆಗೋಗ್ಬಿಟ್ಟಿದೆ. ಧರ್ಮ, ರಾಜಾಶ್ರಯ ಮತ್ತು ಸಂಸ್ಕೃತ ಭಾಷೆಗಳು ನಮ್ಮ ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರೇರಕ ಶಕ್ತಿಗಳು ಅನ್ನುವಂಥದ್ದು ಒಂದು ಚರ್ಚೆ ಒಂದು ಒತ್ತಟ್ಟಿಗಿರಲಿ. ಆದರೆ ನಾನು ಹೇಳ್ತೀನಿ, ಆ ಪ್ರೇರಣೆಯ ಜೊತೆಯಲ್ಲೇನೆ ಒಳಸ್ರೋತವಾಗಿ ಒಂದು ನಿಯಂತ್ರಣ ಕೂಡ ಇದೆ ಅಂತ, ಅದು ಮುಖ್ಯ ನಿಮಗೆ ಇವತ್ತಿನ ದಿವಸ. ಧರ್ಮ ಹೇಗೆ ನಮ್ಮ ಕನ್ನಡ ಸಾಹಿತ್ಯವನ್ನು ನಿಯಂತ್ರಣ ಮಾಡ್ತು, ರಾಜಾಶ್ರಯ ಹೇಗೆ ನಮ್ಮ ಕನ್ನಡ ಸಾಹಿತ್ಯವನ್ನು ನಿಯಂತ್ರಿಸ್ತು, ಸಂಸ್ಕೃತ ಭಾಷೆ ಹೇಗೆ ನಮ್ಮ ಕನ್ನಡ ಭಾಷೆಯನ್ನು ನಿಯಂತ್ರಿಸ್ತು ಅನ್ನುವಂಥ ಪ್ರಶ್ನೆಗಳು ಕೂಡ ಅಲ್ಲೇ ಇದ್ದಾವೆ. ಪ್ರೇರಣೆಯ ಜೊತೆಯಲ್ಲಿಯೇ ನಿಯಂತ್ರಣ ಕೂಡ ಒಂದು ಬಹಳಷ್ಟು ಮುಖ್ಯವಾಗಿರತಕ್ಕಂಥ ಒಂದು ಪ್ರಜ್ಞೆಯಾಗಿ ಬೆಳೆದು ಬಿಟ್ಟಿದೆ ಅಲ್ಲಿ ನಮ್ಮ ಇದರಲ್ಲಿ. ಹೀಗಾಗಿ ನಾವು ಇವತ್ತೊಂದು ದಿವಸ ಯಾವ ಬಗೆಯ ಚರ್ಚೆಯನ್ನು ಕಟ್ಟಿಕೊಡ್ತಿದ್ದೇವೆ ಅಂತಂದರೆ, ಯಾವುದೋ ಒಂದು ನಮ್ಮ ಪ್ರತಿಷ್ಠೆಯ ಕಾರಣದಿಂದ ನಾವು ಒಂದು ಭಾಷೆಯನ್ನು ವಿರೋಧ ಮಾಡುವಂಥದ್ದನ್ನು ಕಲಿಸ್ಬಿಟ್ಟಿದ್ದೇವೆ ನಾವು. ನಮ್ಮದೊಂದು ಪ್ರತಿಷ್ಠೆಯ ಕಾರಣ ಇದೆ ನಮ್ಮಲ್ಲಿ, ಅದು ಧರ್ಮ ಪ್ರತಿಷ್ಠೆಯ ಕಾರಣ ಇರ್ಬೋದು, ಮತೀಯ ಪ್ರತಿಷ್ಠೆಯ ಕಾರಣ ಇರ್ಬೋದು, ಜಾತಿ ಪ್ರತಿಷ್ಠೆಯ ಕಾರಣದಿಂದ ನಾವೇನು ಮಾಡಿಬಿಡ್ತಿದ್ದೀವಿ ಅಂತಂದರೆ, ಇದನ್ನು ಹೀಗೇ ನೋಡಬೇಕು ಅಂತ. ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ನಿನ್ನೆ ಮೊನ್ನೆಯೆಲ್ಲ ನಮ್ಮ ಉಷಾ ಕಲ್ಬಿಡಿ ನಾವೆಲ್ಲ ಚರ್ಚೆಯನ್ನು ಮಾಡೋ ಸಂದರ್ಭದಲ್ಲಿ ಸಂಸ್ಕೃತದ ವಿಷಯ ಪದೇ ಪದೇ ಬರ್ತಾ ಇದೆ. ಸಂಸ್ಕೃತದಿಂದ ನಮ್ಮ ಭಾಷಾ ವಲಯದೊಳಗಡೆ ಒಂದು ದೊಡ್ಡ ದೊಡ್ಡ ಅನಾಹುತಗಳು ಸಂಭವಿಸಿಬಿಟ್ಟಿದ್ದಾವೆ ಅಂತಾನೆ ನಾವು ಮಾತನಾಡ್ತಿರುವಂಥದ್ದು. ಸಂಸ್ಕೃತವನ್ನು ಯಾರು ಹೇಗೆ ಬಳಸ್ತಿದ್ದಾರೆ ಎನ್ನುವಂಥ ಪ್ರಶ್ನೆ ಬೇರೆ. ಸ್ಪಷ್ಟವಾಯ್ತಲ್ಲ ನಿಮಗೆ? ಸಂಸ್ಕೃತ ಭಾಷೆಯನ್ನು ವೈದಿಕ ಸಮುದಾಯ ಅದನ್ನು ಅತ್ಯಂತ ರಕ್ಷಿತ ನೆಲೆಯಲ್ಲಿ ಅದನ್ನು ಇಟ್ಕೊಳ್ತು, ಅದನ್ನು ಜನಸಾಮಾನ್ಯರ ಮಧ್ಯಕ್ಕೆ ಅದು ಪ್ರಾಚುರ್ಯಗೊಳ್ಳಲಿಕ್ಕೆ ಬಿಡಲಿಲ್ಲ ಅನ್ನುವಂಥ ಈ ಹಿನ್ನೆಲೆಯಲ್ಲಿ ನಾವು ಅದನ್ನು ಮಾತನಾಡ್ತಕ್ಕಂಥ ಕ್ರಮ ಬೇರೆ. ಆದರೆ ನನ್ನ ದೃಷ್ಟಿನಲ್ಲಿ ಏನು ಅಂತಂದರೆ, ಯಾವುದೇ ಭಾಷೆ ಯಾವ ಬಗೆಯ ಸೂತಕಗಳನ್ನು ನಿರ್ಮಾಣ ಮಾಡೋದಿಲ್ಲ ಅನ್ನುವಂಥದ್ದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಯಾವುದೇ ಭಾಷೆ ಸೂತಕಗಳನ್ನು ನಿರ್ಮಾಣ ಮಾಡೋದಿಲ್ಲ, ಮಡಿವಂತಿಕೆಯನ್ನು ನಿರ್ಮಾಣ ಮಾಡೋದಿಲ್ಲ, ಮೈಲಿಗೆಗಳನ್ನು ನಿರ್ಮಾಣ ಮಾಡೋದಿಲ್ಲ. ಭಾಷೆಯ ಮೂಲಕ ಸೂತಕಗಳನ್ನು ಮೈಲಿಗೆಗಳನ್ನು ನಿರ್ಮಾಣ ಮಾಡುವಂಥದ್ದು ನಮ್ಮ ಮನೋಧರ್ಮ ಅಷ್ಟೆ. ಹೀಗಾಗಿ ಏನಾಗ್ತಿದೆ ಅಂತಂದರೆ, ನಮಗೆ ಸಂಸ್ಕೃತ ಭೂಯಿಷ್ಟವಾದಂಥ ಸಾಹಿತ್ಯದ ನಿರಾಕರಣೆಯನ್ನು ಮಟ್ಟಕ್ಕೆ ನಾವು ಹೋಗಿ ಹಳೆಯದನ್ನು ನಿರಾಕರಿಸಿಬಿಡ್ತೇವೆ ನಾವು. ಸಂಸ್ಕೃತ ಭೂಯಿಷ್ಟವಾದಂಥದ್ದು ಪ್ರಾಚೀನ ಕನ್ನಡ ಸಾಹಿತ್ಯ, ಸಂಸ್ಕೃತ ಭೂಯಿಷ್ಟವಾದಂಥದ್ದು ಅದನ್ನು ನಿರಾಕರಿಸಿ ಬಿಡಬೇಕು, ಬೇಡ. ಭಾರತೀಯ ಕಾವ್ಯ ಮೀಮಾಂಸೆ ಸಂಸ್ಕೃತ ಭೂಯಿಷ್ಟವಾದದ್ದು ಬೇಡ, ಛಂದಸ್ಸು ಬೇಡ, ವ್ಯಾಕರಣ ಬೇಡ, ಭಾಷಾವಿಜ್ಞಾನ ಬೇಡ. ಈ ಬೇಡ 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 ಅಂತಕ್ಕಂಥ ಪರಿಕ್ರಮದ ಒಳಗೆ ನಾವು ಯಾವುದು ನಮಗೆ ಸತ್ವಪೂರ್ಣವಾಗಿರ್ತಕ್ಕಂಥ ಸರಕುಗಳನ್ನು ಒದಗಿಸಿಕೊಡ್ತಿದೆಯೋ ಅದನ್ನೂ ಕೂಡ ನಾವು ಮರೆತು ಬಿಟ್ಟು ನಿರಾಕರಿಸಿಬಿಡ್ತಿದ್ದೇವೆ. ಇದು ನಮ್ಮ ಇವತ್ತಿನ ವಿಮರ್ಶಕ ವಲಯದಲ್ಲಿ ಆಗ್ತಿರತಕ್ಕಂಥ ಬಹಳಷ್ಟು ದೊಡ್ಡ ಪ್ರಮಾದ ಅಂತ ನಾನು ಭಾವಿ. ವಿಮರ್ಶಕ ವಲಯ ಅಂತಂದ್ರೆ ನಾನು ನಿಮ್ಮ ಕಣ್ಣೆದುರುಗಳತಕ್ಕಾಗಿರ್ತಕ್ಕಂಥ ವಿಮರ್ಶೆ ಶಬ್ದವನ್ನು ನಾನು ಬಳಸ್ತಿಲ್ಲ. ಹಾಗೆ ನೋಡೋದಕ್ಕೆ ಹೋದರೆ ಕನ್ನಡದಲ್ಲಿ ವಿಮರ್ಶೆ ಅನ್ನತಕ್ಕಂಥ ಶಬ್ದ ಯಾವಾಗ ಬಳಕೆ ಆಗ್ತು ಅಂತ ಎಷ್ಟೋ ಜನರಿಗೆ ಗೊತ್ತಿಲ್ಲ. ವಿಮರ್ಶೆ ಅನ್ನುವಂಥ ಶಬ್ದವನ್ನು ಮೊದಲು ಬಳಸುವಂಥವ್ರು ಯಾರು ಕನ್ನಡದಲ್ಲಿ? ಕ್ರಿಟಿಸಮ್ ಅನ್ನತಕ್ಕಂಥದ್ದಿಗೆ ಯಾರೋ ಒಬ್ಬರು ಟ್ರಾನ್ಸ್ಲೇಷನ್ ಮಾಡಿಕೊಟ್ಟಿದ್ದಾರೆ ಅಂತ ನೀವು ಭಾವಿಸ್ಕೊಳ್ತಿದ್ದೀರೋ, ಅಥವಾ ವಿಮರ್ಶೆ ಅನ್ನತಕ್ಕಂಥದ್ದು ಇಂಗ್ಲಿಷ್ ವಿಮರ್ಶೆಯ ಪ್ರಾಚುರಿ ಇಲ್ಲದೇ ಇದ್ದಂಥ ಸಂದರ್ಭದಲ್ಲೇ ಬಳಕೆಯಾಗಿರುವಂಥ ಶಬ್ದವೇ ನಮ್ಮ ಕನ್ನಡದಲ್ಲಿ ಅನ್ನುವಂಥದ್ದು. 1890
ಮೆಟ್ರಿಕ್ಯುಲೇಷನ್ ಪರೀಕ್ಷೆಗೆ ಭರ್ತೃಹರಿಯ ಸುಭಾಷಿತಗಳನ್ನು ಟೆಕ್ಸ್ಟ್ ಆಗಿಟ್ಟಿದ್ರು 1890ರಲ್ಲಿ. ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಇರುತ್ತಲ್ಲ ಅದಕ್ಕೆ ಒಂದು ಟೆಕ್ಸ್ಟ್ ಆಗಿ ಭರ್ತೃಹರಿ ಸುಭಾಷಿತಗಳನ್ನು, ಆ ಸುಭಾಷಿತಗಳನ್ನ ಭಾಷಾಂತರ ಮಾಡಿದಂಥವ್ರು ಬಸವಪ್ಪ ಶಾಸ್ತ್ರಿಗಳು. ಆ ಪುಸ್ತಕ ಅದಕ್ಕೆ ನಿಮ್ಗೆ ತಂದಿದ್ದೀನಿ, ಅದರಲ್ಲಿ ಗಮನಿಸಿ ಕೊನೆಯಲ್ಲಿ ಇದೆ ಒಂದು. ಆ ಭಾಷಾಂತರ ಮಾಡಿದ ಸಂದರ್ಭದಲ್ಲಿ ಆ ಭಾಷಾಂತರಗಳನ್ನು ತಪ್ಪು ತಪ್ಪು ತಿಳಿದುಕೊಂಡು ಅದರ ಬಗ್ಗೆ ಟೀಕೆಗಳ ಆರಂಭವಾದವು. ಆ ಟೀಕೆಗಳಿಗೆ ಸಮರ್ಥನೆಯನ್ನು ಕೊಡಲಿಕ್ಕೆ ಆಸ್ಥಾನ ವಿದ್ವಾಂಸರಾಗಿದ್ದಂಥ ಬಸವಪ್ಪ ಶಾಸ್ತ್ರಿಗಳು ಒಂದು ಪ್ರತಿ ಟೀಕೆಯನ್ನು ಬರೆದರು, ಅದು ವಿಮರ್ಶೆಯ ಹೊರೆಗಲ್ಲು ಅಂತ ಶೀರ್ಷಿಕೆ. ಅದು ಬ್ರಿಟನ್ನಿನ ಲಂಡನ್ ಮ್ಯೂಸಿಯಂನಲ್ಲಿದ್ದಂಥ ಲೇಖನವನ್ನು, ಬಹಳಷ್ಟು ಹಿಂದೆ ಅದು ಲಂಡನ್ ಮ್ಯೂಸಿಯಂಗೆ ಹೋಗಿ ಸೇರಿದಂತಹ ಲೇಖನವನ್ನು ಅನಂತರದಲ್ಲಿ ನಂಜುಂಡಾರಾಧ್ಯ ಅನ್ನುವರ ಮಗ MNV ಪಂಡಿತಾರಾಧ್ಯ ಅಲ್ಲಿಂದ ಕಲೆಕ್ಟ್ ಮಾಡಿ ಅದನ್ನು ಪ್ರಕಟ ಆದದ್ದು. ಅಲ್ಲಿ ವಿಮರ್ಶೆಯವರೆಗಲ್ಲು ಅಂತ ಒಂದು ಶಬ್ದ ಬಳಕೆಯಾಗಿದೆ. ಹೀಗಾಗಿ ನನ್ನ ದೃಷ್ಟಿನಲ್ಲಿ ವಿಮರ್ಶೆ ಅಂತ ಹೇಳಿದ್ರೆ, ನೀವು ಸ್ಪಷ್ಟ ಮಾಡಿಕೊಳ್ಳ್ರಿ, ಕಲಾಕೃತಿಯ ಸ್ಪಷ್ಟನೆ ಅಷ್ಟೇ. ವೆರಿ ಸಿಂಪಲ್ ಎಕ್ಸ್ಪ್ಲನೇಷನ್ ಅದು. ವಿಮರ್ಶೆ ಅಂತಂದ್ರೆ ನೀವು ಒಂದು ತತ್ವವನ್ನು ಇಟ್ಕೊಂಡು ಮಾಡಬೇಕು. ಈಗ ಗುಂಡೂರನ್ನು ಚರ್ಚೆ ಮಾಡ್ತಾ ಇದ್ರು, ಹೌದಲ್ವಾ? ಏನಂದ್ರೆ ಒಂದು ಕಲಾಕೃತಿ, ಒಂದು ಕಲಾಕೃತಿ ಯಾವುದನ್ನ ಸೃಷ್ಟಿ ಮಾಡಿಕೊಡುತ್ತೋ ಆ ಸೃಷ್ಟಿಯಾದಂಥ ಕಲಾಕೃತಿಯನ್ನ ಒಬ್ಬ ತನ್ನ ನೋಟಕ್ಕನುಗುಣವಾಗಿ ತನ್ನ ದೃಷ್ಟಿಗೆ ಅನುಗುಣವಾಗಿ ಅದನ್ನೇನು ಮಾಡ್ತಿರ್ತಾನೆ ಅಂತಂದ್ರೆ ಸ್ಪಷ್ಟ ಮಾಡ್ಲಿಕ್ಕೆ ಹೋಗ್ತಿರ್ತಾನೆ. ಅದರಲ್ಲಿ ನೀವೂ ಕೂಡ ಒಬ್ರು. ವಿಮರ್ಶಕ ಅಂತಂದ್ರೆ ಪ್ರತ್ಯೇಕವಾಗಿರ್ತಕ್ಕಂಥ ಪಂಗಡ ಅಲ್ಲ, ಓದುವವನ ಒಳಗೆ ಇರತಕ್ಕಂಥ ಒಂದು ದೃಷ್ಟಿಕೋನ ವಿಮರ್ಶೆ. ಹಾಗಾದರೆ ಮೀಮಾಂಸೆ ಅನ್ನತಕ್ಕಂಥದ್ದು ಏನನ್ನು ಮಾಡುತ್ತೆ ಅಂತಂದರೆ, ಸೃಷ್ಟಿಯಾದಂಥ ಕಲಾಕೃತಿ ಒಳಗೊಂಡಿರ್ತಕ್ಕಂಥ ಸಾಮಗ್ರಿಗಳೇನು ಅಂತ ಅಷ್ಟೇ ಹೇಳುತ್ತದೆ. ಏನು ನೀವು ಗಾಬರಿ ಮಾಡ್ಕೊಳ್ಬೇಡ್ರಿ. ಮೀಮಾಂಸೆ ಅಂತಂದರೆ, ವಿಮರ್ಶೆ ಅಂತಂದರೆ ನಾವು ಯಾವುದೋ ಭ್ರಮೆಗಳನ್ನು ಇಟ್ಕೊಂಡು ಚರ್ಚೆ ಮಾಡೋದಿಲ್ಲ. ಹೀಗಾಗಿ ಈ ಮೀಮಾಂಸೆ ಮತ್ತು ವಿಮರ್ಶೆಯ ಪರಿಕರಗಳನ್ನು ನಾವು ಕೇವಲ ಇವತ್ತಿನ ಸಂದರ್ಭದಲ್ಲಿ ನಿಂತು ಚರ್ಚೆ ಮಾಡಿದ ಹಾಗೇನೆ, ಪ್ರಾಚೀನ ಕಾಲದಿಂದಲೂ ಕೂಡ ಈ ಮೀಮಾಂಸೆಯ ಬಗ್ಗೆ ಮತ್ತು ವಿಮರ್ಶೆಯ ಬಗ್ಗೆ ಚರ್ಚೆಗಳು ನಡೆದಿದೆ. ಮೊಟ್ಟ ಮೊದಲು ಕವಿರಾಜ ಮಾರ್ಗಕಾರ ಅದನ್ನು ಚರ್ಚೆಯನ್ನು ಮಾಡಿದಂಥವನು, ಕವಿರಾಜ ಮಾರ್ಗ ಚರ್ಚೆಯನ್ನು ಮಾಡಿದಂಥದ್ದು ಮೊದಲನೇದು. ಕವಿರಾಜ ಮಾರ್ಗ, ಮಾರ್ಗ ಮತ್ತು ದೇಸಿ, ಯಾವುದು ಮಾರ್ಗ? ಹಾಗಾದರೆ ಮಾರ್ಗ ಮತ್ತು ದೇಸಿ ಅಂತಕ್ಕಂಥದ್ದು ಪ್ರಾಚೀನ ಕಾವ್ಯಕೃತಿಗಳ ಒಳಗೆ ಬಳಕೆಗೊಂಡಿರತಕ್ಕಂಥ ಒಂದು ಪರಿಭಾಷೆ ಅದು, ಮಾರ್ಗ ಮತ್ತು ದೇಸಿ ಅಂತಕ್ಕಂಥದ್ದು. ಅನಂತರದಲ್ಲಿ ಅದೇನಾಯಿತು ಅಂತಂದರೆ, ನಮ್ಮ ದೇಸಿ ಕಾವ್ಯರಚನೆಗಳು ಅದು ಹೆಚ್ಚಳ ಜಾಸ್ತಿ ಆದಾಗ ವಸ್ತುಕ ಮತ್ತು ವರ್ಣಕದ ಚರ್ಚೆ ಕೂಡ ನಡೀತೀವಿ. ಎರಡು ಪರಿಭಾಷೆಗಳು ಬಹಳಷ್ಟು ಮುಖ್ಯ. ಆ ಹಿನ್ನೆಲೆಯಲ್ಲಿ ನಾನು ಮಾತನಾಡ್ತೇನೆ. ಅಂದರೆ ಕವಿರಾಜ ಮಾರ್ಗದಿಂದ ನಿಮಗೆ ಮುದ್ದಣ್ಣನ ರಾಮಾಶ್ವಮೇಧದವರೆಗೂ ಕೂಡ ಈ ಕಲ್ಪನೆಗಳು ಹೇಗೆ ಬೆಳೆದು ಬಂದವು, ಮಾರ್ಗ ದೇಸಿ ವಸ್ತುಕ ವರ್ಣಕ ಅನ್ನತಕ್ಕಂಥದ್ದು. ನಮ್ಮಲ್ಲಿ ಒಂದು ಮಾರ್ಗ ಪರಂಪರೆ ಅನ್ನುವಂಥದ್ದು ಒಂದಿದೆ. ಯಾವುದು ಮಾರ್ಗ ಪರಂಪರೆ? ಸಂಸ್ಕೃತದಿಂದ ಬಂದದ್ದು ಅಂತ ನಾವು ಭಾವಿಸ್ಕೊಳ್ತೇವೆ. ಲಕ್ಷಣ ಸಮನ್ವಿತವಾದದ್ದು ಮಾರ್ಗ ಪರಂಪರೆ ಅಂತ ನಾವು ಭಾವಿಸ್ಕೊಂಡಿವಿ. ಲಕ್ಷಣ ಸಮನ್ವಿತವಾಗಿರ್ತಕ್ಕಂಥದ್ದನ್ನು ಮಾರ್ಗ ಪರಂಪರೆ ಅಂತ ನಾವು ಚರ್ಚೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಈ ಮಾರ್ಗ ಅಂದ್ರೆ ನೀನು ಯಾವುದೋ ಒಂದು ಸಿದ್ಧವಾದ ಮಾದರಿ. ಮಾರ್ಗ ನಾವು ಬಳಸ್ತೇವೆ, ಯಾವ ಮಾರ್ಗದಲ್ಲಿ ನೀನು ಹೋಗ್ತೀಯಾ ಅಂತ ಅಂದಾಗ ಒಂದು ಸಿದ್ಧ ಮಾದರಿ ನಮ್ಮಲ್ಲಿದೆ. ಕನ್ನಡ ಸಾಹಿತ್ಯದ ರಚನೆ ಆರಂಭವಾಗುವುದಕ್ಕೂ ಮೊದಲೇನೆ ಪ್ರಬುದ್ಧವಾಗಿ ಬೆಳೆದಂತಹ ಸಂಸ್ಕೃತದಲ್ಲಿ ಕಾಳಿದಾಸನಂತ, ಭಾಸನಂತ, ಭವಭೂತಿಯಂತ, ಶ್ರೀಹರ್ಷನಂತ, ಹೌದಲ್ವಾ, ಈ ರೀತಿಯ ಕವಿಗಳು ಮಾಡಿದಂಥ ರಚನೆ ಮಾಡಿದಂಥ ಅನೇಕ ಮಾತುಕೃತಿಗಳು ಇದ್ದ ಹಾಗೆನೆ ಜಿನ ಪರಂಪರೆಯ ಜಿನಸೇನಾಚಾರ್ಯ ಮತ್ತು ಗುಣಭದ್ರಾಚಾರ್ಯರ ಯಾವುದು ಪೂರ್ವ ಪುರಾಣ, ಉತ್ತರ ಪುರಾಣ, ಈ ರೀತಿ ಎಲ್ಲ ರೀತಿ ಕೇಳಿದಿರಿ ಸಾಹಿತ್ಯ ಚರಿತ್ರೆಯನ್ನು ಓದುವಾಗ. ಈ ಬಗ್ಗೆ ಒಂದು ಪರಂಪರೆ ಇದ್ದದ್ದನ್ನು ಅದನ್ನೇ ಅನುಸರಿಸಿದ ಹಾಗೆ, ಸ್ಪಷ್ಟವಾಯ್ತಲ್ಲ, ಸಂಸ್ಕೃತ ಕಾವ್ಯ ಪರಂಪರೆಯನ್ನು ಅನುಸರಿಸಿದ ಹಾಗೆ ನಮ್ಮಲ್ಲಿ ಕನ್ನಡದಲ್ಲಿ ರೂಪುಗೊಂಡದ್ದು ಒಂದಿದೆ ಮಾರ್ಗ ಅನ್ನತಕ್ಕಂಥದ್ದು. ಆದರೆ ಇದನ್ನು ನಮ್ಮ ಕನ್ನಡ ಕವಿಗಳು ಯಥಾವತ್ತಾಗಿಯೇ ಅನುಸರಿಸಿದ್ರೆ ಅನ್ನತಕ್ಕಂಥದ್ದು ದೊಡ್ಡ ಚರ್ಚೆ. ನಾವು ಇವತ್ತು ಮಾಡಬೇಕಿರತಕ್ಕಂಥ ಚರ್ಚೆ ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಕುರಿತು ನಾವು ಅಧ್ಯಯನ ಮಾಡೋ ಸಂದರ್ಭದಲ್ಲಿ, ವಿಮರ್ಶೆಯನ್ನು ಮಾಡೋ ಸಂದರ್ಭದಲ್ಲಿ ಒಂದು ಟೆಕ್ಸ್ಟ್, ಒಂದು ಪಟ್ಟಿ ಇರುತ್ತೆ ನಮ್ಮ ಕಣ್ಣೆದುರುಗಡೆ. ಆ ಪಠ್ಯವನ್ನು ಇಟ್ಕೊಂಡು ನಾವು ಚರ್ಚೆಯನ್ನು ಮಾಡುವಾಗ ಮೇಲ್ಸ್ತರದಲ್ಲಿ ಬೀಸು ನುಡಿಯಲ್ಲಿ ಇದು ಸಂಸ್ಕೃತ ಪ್ರಭಾವಕ್ಕೆ ಒಳಗಾದದ್ದು ಅಂತ ಅಷ್ಟು ಹೇಳಿ ನಾವು ವಿರಮಿಸುವಂಥದ್ದಲ್ಲ.
ಈ ಕವಿರಾಜ ಮಾರ್ಗಕಾರನನ್ನು ಕೂಡ ಮಾರ್ಗದ ಬಗ್ಗೆ ಪ್ರಶ್ನೆಯನ್ನು ಮಾಡುವಾಗ ಯಾವ ಕ್ರಮದಲ್ಲಿ ಮಾಡುತ್ತಾನೆ ಮಾರ್ಗದ ಪ್ರಶ್ನೆಯನ್ನು ಇಡೀ ಕನ್ನಡ ಸಾಹಿತ್ಯ ಪರಂಪರೆಯನ್ನು ಪ್ರಾಚೀನ ಕನ್ನಡ ಸಾಹಿತ್ಯ ಪರಂಪರೆಯನ್ನು ನಾವು ಅವಲೋಕಿಸಿದಾಗ ನಮಗೆ ಕಣ್ಣೆದುರುಗಡೆ ಕಾಣಿಸುವಂಥದ್ದು ಬಹಳಷ್ಟು ಮುಖ್ಯವಾಗಿ ಮಾರ್ಗಕ್ಕಿಂತಲೂ ಕೂಡ ದೇಸಿಯನ್ನ ಎಷ್ಟರ ಮಟ್ಟಿಗೆ ನಾವು ಪ್ರಾದುರ್ಭಾವಕ್ಕೆ ತರಬೇಕು ಅನ್ನುವಂಥ ಚರ್ಚೆಗಳೇ ನಡೆದಿರತಕ್ಕಂಥದ್ದು ಕವಿರಾಜ ಮಾರ್ಗದಿಂದ ಇಲ್ಲಿಯವರೆಗೂ ಕೂಡ ಇದನ್ನ ಸರಿಯಾಗಿ ಸೂಕ್ಷ್ಮವಾಗಿ ನೀವು ಆಮೂಲಾಗ್ರವಾಗಿ ಕನ್ನಡ ಸಾಹಿತ್ಯ ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಗಮನಿಸಿದ್ರೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ ಆ ಕವಿಗಳ ಕಾವ್ಯಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಾವಿಷ್ಟೊತ್ತಿಗೆ ಕನ್ನಡ ಕಾವ್ಯ ಮೀಮಾಂಸೆಯನ್ನು ಕಟ್ಟಿಕೊಡುವಂಥದ್ದು ಮಾಡಬಹುದಿತ್ತು ನಾವೆಲ್ಲಿಯಿಂದ ಅದಕ್ಕೆ ನಾನು ಮೊನ್ನೆ ಚರ್ಚೆ ಬಂತು ಇಲ್ಲೆಲ್ಲ ಅಧ್ಯಾಪಕರನ್ನು ನಾವು ಆಯ್ಕೆ ಮಾಡಿದ್ದೀವಿ ಅಂತ ಇವತ್ತು ವಿಮರ್ಶೀಯ ವಲಯದಲ್ಲಿ ಪ್ರಮಾಣದ ದೃಷ್ಟಿನಲ್ಲಿ ನಾವು ತೆಗೆದುಕೊಂಡ್ರೂ ಕೂಡ ಕನ್ನಡ ಅಧ್ಯಾಪಕರ ಪ್ರಮಾಣ ಬಹಳಷ್ಟು ಕಡಿಮೆ ಅರ್ಥ ಆಗ್ತಿದೆಯಲ್ಲ ನಮ್ಮ ಕನ್ನಡ ಅಧ್ಯಾಪಕರು ಈ ಪ್ರಯತ್ನದಲ್ಲಿ ತೊಡಗಿದರೆ ಕನ್ನಡ ಕಾವ್ಯ ಮೀಮಾಂಸೆಯನ್ನು ಅತ್ಯಂತ ಉತ್ಕೃಷ್ಟವಾಗಿ ಕಟ್ಟುವಂಥ ಸಾಧ್ಯತೆಗಳಿದ್ದಾವೆ ಕವಿರಾಜ ಮಾರ್ಗ ಏನು ಮಾಡಿದ ಎಲ್ಲ ಕಡೆಯಲ್ಲಿ ನೋಡಿ ಮೀಮಾಂಸೆ ಅಂದರೆ ಎಲ್ಲಿಯೂ ಕೂಡ ಕಥನವನ್ನಾಗಲಿ ಕಥೆಯ ವಸ್ತುವನ್ನಾಗಲಿ ಎಲ್ಲೂ ಕೂಡ ಚರ್ಚೆ ಮಾಡ್ತಾನೆ ಇಲ್ಲ ಯಾರೂ ಕೂಡ ಯಾವ ಲಕ್ಷಣ ಸೂತ್ರಗಳನ್ನು ತೆಗೆದುಕೊಳ್ಳ್ರಿ ನಿಮಗೆ ಕಥೆಯನ್ನ ಕುರಿತದ್ದಲ್ಲ ಮೀಮಾಂಸೆ ಎಲ್ಲರೂ ನಿಮ್ಮ ಕಥೆಯನ್ನ ಕುರಿತ ಹಾಗೆ ಇದೆ ಎಲ್ಲ ಕಡೆ ನಿರೂಪಣೆಯನ್ನ ಕುರಿತದ್ದು ಮೀಮಾಂಸೆ ನಿರೂಪಣೆಯನ್ನ ಕುರಿತದ್ದು ಭಾಷೆಯನ್ನ ಕುರಿತದ್ದು ಆ ಕಾರಣಕ್ಕೆ ಮೊನ್ನೆ ಚರ್ಚೆಯಲ್ಲಿ ನಾನು ಏನನ್ನ ಹೇಳಿದೆ ಅಂತಂದ್ರೆ ನಿಮಗೆ ಮೂಲತಃ ಮೀಮಾಂಸೆ ಎನ್ನತಕ್ಕಂಥದ್ದು ಭಾಷೆಯನ್ನು ಕುರಿತದ್ದು ಈಗಲೂ ಕೂಡ ಚರ್ಚೆ ಬಂತು ಗುಂಡೂರ ಮಾತನಾಡುವಂತಹ ಸಂದರ್ಭದಲ್ಲಿ ಭಾಷೆಯನ್ನು ಬಹಳಷ್ಟು ಮುಖ್ಯವಾಗಿ ಇಟ್ಟುಕೊಂಡು ನಾವು ಚರ್ಚೆಯನ್ನು ಮಾಡ ಕವಿರಾಜ ಮಾರ್ಗಕಾರ ಮಾಡಿದ್ದನ್ನು ಕೂಡ ಅದೇ ಏನು ಅವನು ಒಂದು ಕಡೆಯಲ್ಲಿ ಸಂಸ್ಕೃತಿ ಮೀಮಾಂಸೆಯನ್ನ ನಾಡು ನುಡಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಸಂಸ್ಕೃತಿ ಮೀಮಾಂಸೆಯನ್ನ ಕಟ್ಟುಕೊಟ್ಟ ಹಾಗೇನೆ ಮತ್ತೊಂದು ಕಡೆಯಲ್ಲಿ ಒಂದು ಯಾವುದು ಸಾಹಿತ್ಯ ಮೀಮಾಂಸೆಯ ಒಂದು ಚರ್ಚೆಯನ್ನು ಕೂಡ ಮಾಡ್ತಾನೆ ಭಾಷೆಗೆ ಸಂಬಂಧಿಸಿರ್ತಕ್ಕಂಥ ಒಂದು ಚರ್ಚೆಯನ್ನು ಮಾಡ್ತಾನೆ ಎಲ್ಲಿಯೂ ಕೂಡ ಇದುವರೆಗೆ ಪ್ರಾಚೀನ ಕನ್ನಡ ಸಾಹಿತ್ಯದ ಒಳಗೆ ಅಥವಾ ಕಾವ್ಯದ ಒಳಗಡೆ ಸಂಸ್ಕೃತದ ನಿರಾಕರಣೆ ಎನ್ನುವಂಥದ್ದಿಲ್ಲ ನೆನಪಿನಲ್ಲಿ ಇಟ್ಟುಕೊಳ್ಳ್ರಿ ನಾವು ಚರ್ಚೆಯನ್ನು ಮಾಡ್ತಿದ್ದೀವಿ ಪರಿಷ್ಕರಣೆ ಇದೆ ಪ್ರಾಚೀನ ಕನ್ನಡ ಕಾವ್ಯ ಪರಂಪರೆಯೊಳಗಡೆ ಸಂಸ್ಕೃತ ಭಾಷೆಯ ನಿರಾಕರಣೆ ಕಾಣಿಸೋದಿಲ್ಲ ನನಗೆ ನಾನು ಓದಿದ ಹಾಗೆ ಅಲ್ಲಿ ಪರಿಷ್ಕರಣೆ ಇದೆ ರಿವೈಸ್ ಮಾಡಿಕೊಂಡು ನಾವು ಯಾವುದನ್ನು ತೆಗೆದುಕೊಳ್ಬೇಕು ಕವಿರಾಜ ಮಾರ್ಗಕಾರ ಹೇಳಿದ್ದು ಅಷ್ಟೇನೆ ಸಂಸ್ಕೃತದ ಒಳಗಡೆ ಅವನು ಯಾವುದನ್ನ ತೆಗೆದುಕೊಳ್ಬೇಕು ಸ್ವೀಕಾರ ಮಾಡಬೇಕು ಯಾವುದನ್ನು ನಿರಾಕರಿಸಬೇಕು ಅನ್ನುವಂತಹ ಚರ್ಚೆಯ ಒಳಗಡೆನೆ ಕವಿರಾಜ ಮಾರ್ಗಕಾರ ಏನನ್ನ ಬಹಳಷ್ಟು ಪ್ರಬಲವಾಗಿ ಆತ ವಾದವನ್ನು ಮಂಡಿಸ್ತಿದ್ದಾನೆ ಅಂದರೆ ಕನ್ನಡ ಭಾಷೆಯನ್ನ ದೇಸಿ ಭಾಷೆಯನ್ನ ಕಾವ್ಯ ಭಾಷೆಯಾಗಿ ಹೇಗೆ ನಾವು ಸಜ್ಜುಗೊಳಿಸಬೇಕು ಅನ್ನುವಂಥ ಆಲೋಚನೆಯನ್ನು ಕವಿರಾಜ ಮಾರ್ಗದಿಂದಲೇ ನಾವು ಅದನ್ನ ನಾವು ಗುರುತಿಸ್ತೇವೆ ಪ್ರಾದೇಶಿಕ ಭಾಷೆಯನ್ನ ಸ್ಥಳೀಯ ಭಾಷೆಯನ್ನ ನಾವು ಹೇಗೆ ಕಾವ್ಯ ಭಾಷೆಯನ್ನಾಗಿ ನಾವು ಸಜ್ಜುಗೊಳಿಸಬೇಕು ಅನ್ನುವಂಥ ಚರ್ಚೆ ಕವಿರಾಜ ಮಾರ್ಗದಲ್ಲಿ ಬರುತ್ತೆ ನೀವೆಲ್ಲೇ ತೆಗೆದುಕೊಳ್ಳ್ರಿ ನೀವು ಆ ಕಾರಣಕ್ಕೋಸ್ಕರ ಏನ್ ಮಾಡ್ತಾನೆ ಸಂಸ್ಕೃತವನ್ನ ನಾವು ಹೊಂದಿಕೆ ಮಾಡಿಕೊಳ್ಬೇಕು ಸಂಸ್ಕೃತವನ್ನ ಅನ್ನುವಂಥ ಸಮಸಂಸ್ಕೃತ ಅನ್ನುವಂಥದ್ದನ್ನು ಚರ್ಚೆಯನ್ನು ಮಾಡ್ತಾನೆ ಸಂಸ್ಕೃತವನ್ನ ಸಮಗೊಳಿಸ್ಕೋ ನಿನ್ನ ಜೊತೆಯಲ್ಲಿ ಸಮಸಂಸ್ಕೃತ ತದ್ಭವವನ್ನ ಮಾಡಿಕೋ ಅಲ್ಲಿರುವಂಥದ್ದನ್ನು ಇಲ್ಲಿ ಭವಿಸುವ ಹಾಗೆ ಮಾಡಿಕೊಂಡು ತದ್ಭವ ರೂಪದಲ್ಲಿ ಸಮಸಂಸ್ಕೃತ ರೂಪದಲ್ಲಿ ಸಂಸ್ಕೃತವನ್ನು ತೆಗೆದುಕೊಂಡು ನನ್ನ ಕನ್ನಡ ಪ್ರಾದೇಶಿಕ ಭಾಷೆಯನ್ನು ಹೇಗೆ ಬಳಸಬೇಕು ಅನ್ನುವಂಥ ಮಾರ್ಗ ಮತ್ತು ದೇಸಿ ಎನ್ನತಕ್ಕಂಥದ್ದು ಈಗ ನೀವಲ್ಲಿ ಕಾವೇರಿಯಿಂದ ಮಾ ಗೋದಾವರಿವರ ಮಿರ್ಪನಾಡದ ಕುರಿತೋದಯ ದೈಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳನ್ನುವಂತಹ ಸಾಲು ಯಾರೂ ಕೂಡ ಅಕ್ಷರವನ್ನ ಕಲಿದೇನೆ ಕಾವ್ಯವನ್ನ ಬರೀತಿದ್ರು ಅಂತಲ್ಲ ಅಕ್ಷರಸ್ಥ ಸಮುದಾಯ ಒಂದಿತ್ತಲ್ಲ ಅಕ್ಷರಸ್ಥ ಸಮುದಾಯ ಯಾವುದನ್ನ ಪ್ರತಿಪಾದನೆಯನ್ನ ಮಾಡಿಸಿತ್ತು ಪ್ರಭುತ್ವದ ನೆರವಿನಿಂದ ರಾಜರಾಶ್ರಯಲ್ಲಿದ್ದಂತಹ ಕವಿಗಳು ಪ್ರಭುತ್ವದ ನೆರವಿನಿಂದ ಪಂಡಿತ ಮಂಡಳಿಯ ನೆರವಿನ ಜೊತೆಯಲ್ಲಿ ನಾವೇ ಇದನ್ನ ಸಿದ್ಧ ಮಾಡ್ತಿದ್ದೀವಿ ಅನ್ನೋಂಥ ಸಂದರ್ಭದಲ್ಲಿ ಇಲ್ಲ ಇಲ್ಲ ಕಾವ್ಯಸತ್ವ ನಮ್ಮ ಜನಪದ ಸಮುದಾಯದ ಒಳಗೆಯೂ ಇದೆ ಸಾಮಾನ್ಯ ಸಮುದಾಯದ ಒಳಗಿನೂ ಕೂಡ ಆ ಸಾಮರ್ಥ್ಯ ಇದೆ ಕುರಿತು ಓದದ ಇಂ ಕಾವ್ಯ ಪ್ರಯೋಗ ಪರಿಣತ ಮತಿ ಈ ಸೂಚನೆ ನಮ್ಮ ವಚನಕಾರರಲ್ಲೂ ಕೂಡ ಬರುತ್ತೆ ನೀನು ಅಕ್ಷರಸ್ಥನಾಗಿಯೇ ಕಾವ್ಯ ರಚನೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದು ಎಲ್ಲಿದೆ ಅಕ್ಷರಸ್ಥನಲ್ಲದೇನೆ ಜ್ಞಾನಸ್ಥನಾಗಿ ಕಾವ್ಯ ರಚನೆಯನ್ನು ಮಾಡಬಹುದಲ್ಲ ಈ ಬಗೆಯ ಚರ್ಚೆಗಳು ಆರಂಭದಲ್ಲಿ ಕವಿರಾಜ ಮಾರ್ಗದಲ್ಲಿನೇ ಇದೆ ಹೀಗಾಗಿ
ಮಾರ್ಗ ಮತ್ತು ದೇಸಿ ಅಂತಕ್ಕಂತ ಕಲ್ಪನೆಗಳಿದಾವಲ್ಲ ಇದೇನು ತನ್ನ ಆರಂಭದಲ್ಲಿ ಹೇಳಿದ್ನಲ್ಲ ಯಾವುದೇ ಒಂದು ಪ್ರಭಾವವನ್ನು ಅರಗಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ಸ್ಥಳೀಯ ದ್ರವ್ಯವನ್ನ ಹೇಗೆ ನಾವು ಮೈಗೂಡಿಸ್ಕೊಳ್ತೀವಿ ಅಂತಕ್ಕಂಥದ್ದು ಬಹಳಷ್ಟು ಮಾರ್ಗ ಮತ್ತು ದೇಸಿ ಅಂತಕ್ಕಂಥದ್ದು ಅಂದ್ರೆ ಮಾರ್ಗ ಲಕ್ಷಣ ಸಮನ್ವಿತವಾದಂಥದ್ದು ದೇಸಿಗೆ ನಿರ್ದಿಷ್ಟವಾದಂಥ ಲಕ್ಷಣ ಅನ್ನುವಂಥದ್ದು ಈ ಚರ್ಚೆಯನ್ನು ಇಟ್ಟುಕೊಂಡು ನಮ್ಮ ಇವತ್ತು ಆಧುನಿಕ ಸಂದರ್ಭದಲ್ಲಿ ಕೆಲವು ಎಡವಟ್ಟಿನ ಆಲೋಚನೆಗಳನ್ನು ಮಾಡುವುದು ಇದೆ ಸಂಸ್ಕೃತವನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ಕೆಲವು ದೋಷಗಳು ಅದು ಕನ್ನಡದಲ್ಲಿ ಗುಣಗಳಾಗುತ್ತೆ ಅನ್ನುವಂಥದ್ದು ಒಂದು ಚರ್ಚೆ ಇದೆ ಹೌದಲ್ವಾ ಚರ್ಚೆ ಇದೆ ಯಾವುದೋ ಒಂದು ದೋಷ ಇರುತ್ತೆ ಕಾವ್ಯದ ದೋಷ ಇರುತ್ತೆ ಆ ದೋಷಗಳನ್ನ ನಮ್ಮಲ್ಲಿ ಗುಣ ಆಗಬಹುದು ಅನ್ನೋಂಥದ್ದು ಕವಿರಾಜ ಮಾರ್ಗದಲ್ಲೇ ಚರ್ಚೆ ಬರುತ್ತೆ ಯಾವುದು ದೋಷ ಆಗುತ್ತೆ ಅಂತ ಅಂದ್ರೆ ನಮ್ಮ ವರ್ತಮಾನದಲ್ಲಿ ಅಪ್ರಸ್ತುತ ಆಗತಕ್ಕಂಥದ್ದು ನಮ್ಮ ಕಾಲದಲ್ಲಿ ಅಪ್ರಸ್ತುತ ಆಗತಕ್ಕಂಥದ್ದು ಅದು ದೋಷ ಆಗುತ್ತೆ ಒಂದು ಇನ್ನೊಂದು ಯಾವುದೋ ಒಂದನ್ನು ನನಗೆ ಅರ್ಥವಾಗಲಿಲ್ಲ ಅಂತ ಹೇಳಿ ಅದನ್ನ ತಪ್ಪಾಗಿ ಭಾವಿಸ್ಕೊಂಡು ಪಳಗನ್ನಡವನ್ನ ಪೊಲಗೆಡಿಸಿ ಕವಿರಾಜ ಮಾರ್ಗಕಾರ ಹೇಳ್ತಕ್ಕಂಥದ್ದು ನಿನಗೆ ಗೊತ್ತಿದೆ ಆ ಕನ್ನಡ ಯಾವುದು ಅಂತ ನಾವೇನು ಮಾಡ್ತೀವಿ ಪಳಗನ್ನಡವನ್ನ ಹಳೆಯಗನ್ನಡವನ್ನ ಹೊಲಸು ಮಾಡಿ ನಾವು ಅದನ್ನು ತಪ್ಪು ಅಂತ ದೋಷ ಅಂತೀವಿ ಇದಷ್ಟೇ ಅಲ್ಲದೇನೆ ಹೆಸರೇ ಹೇಳ್ಬಿಡ್ತೀನಿ ಮೊನ್ನೆ ಕಲ್ಗುಡಿಯವರು ಹೇಳಿದಾಗೆ ರಾಮತರಿಕೆಯ ಒಂದು ಕಡೆಯಲ್ಲಿ ಈ ರತ್ನಾಕರ ವರ್ಣಿಯ ಒಂದು ಹೇಳಿಕೆಯನ್ನ ತೆಗೆದುಕೊಂಡು ರತ್ನಾಕರ ವರ್ಣಿ ಒಂದು ಇದೆ ವಸ್ತುಕ ವರ್ಣಕ ವಿಷಯವನ್ನೇ ಕುರಿತು ಚರ್ಚೆಯನ್ನು ಮಾಡುವಾಗ ಸಕಲ ಲಕ್ಷಣವು ವಸ್ತುಕಕ್ಕೆ ಇದು ಬಹಳಷ್ಟು ಮುಖ್ಯವಾದ ಪದ್ಯ ಕೂಡ ಇದು ದೇಸಿ ಮೀಮಾಂಸೆಯನ್ನ ಕಟ್ಟಿಕೊಡುವಂತ ಸಂದರ್ಭದಲ್ಲಿ ರತ್ನಾಕರ ವರ್ಣಿಯ ಈ ಪದ್ಯ ಇದೆಯಲ್ಲ ಇದು ಬಹಳಷ್ಟು ಮುಖ್ಯವಾದ ಸಕಲ ಲಕ್ಷಣವು ವಸ್ತುಕಕ್ಕೆ ಮಾರ್ಗ ಕಾವ್ಯ ಇದೆಯಲ್ಲ ಮಾರ್ಗ ಪರಂಪರೆ ಇದೆಯಲ್ಲ ಅದರಲ್ಲಿ ಸಕಲ ಲಕ್ಷಣಗಳು ಇರಬೇಕು ಅಷ್ಟಾದಶ ವರ್ಣನೆಗಳಿರಬೇಕು ಛಂದೋಬಂಧಗಳಿರಬೇಕು ಈ ರೀತಿಯ ಅನೇಕ ಸಕಲ ಲಕ್ಷಣವು ವಸ್ತುಕಕ್ಕೆ ವರ್ಣಕಕ್ಕಿಷ್ಟು ವಿಕಳವಾದರ ದೋಷವಿಲ್ಲ ಅಂತ ಒಂದು ಸಾಲು ಬರುತ್ತೆ ವರ್ಣಕಕ್ಕೆ ವಿಕಳವಾದರೂ ದೋಷವಿಲ್ಲ ಅನ್ನುವಂಥದ್ದನ್ನು ಹೇಗೆ ನಾವು ಇಂಟರ್ಪ್ರಿಟ್ ಮಾಡಿದ್ವಿ ಅಂತ ಹೇಳಿದ್ರೆ ದೋಷವನ್ನೇ ನಮ್ಮ ಗುಣ ಅಂತ ಭಾವಿಸಿಕೊಂಡು ಬಿಟ್ಟಿದ್ದಾರೆ ಅಂತ ಅದನ್ನು ಹಾಗೆ ಬರೀತಾರೆ ದೋಷವನ್ನ ನಮ್ಮ ಗುಣ ಅಂತ ರತ್ನಾಕರ ವರ್ಣಿ ಹೇಳ್ತಿದ್ದಾನೆ ಅಂತ ಅವನು ಹಾಗೆ ಹೇಳ್ತಿಲ್ಲ ನೀನು ಪದ್ಯವನ್ನ ಕಟ್ಟುವ ಲಯದಲ್ಲಿ ಲಯ ವಿಸ್ತರಣೆಯಾಗುವಾಗ ನಾನೀಗ ಹಾಡು ತೋರಿಸ್ತೀನಿ ಲಯ ವಿಸ್ತರಣೆ ಆಗುತ್ತೆ ಸಾಂಗತ್ಯದಲ್ಲಿ ತ್ರಿಪದಿಯಲ್ಲಿ ಲಯ ವಿಸ್ತರಣೆ ಆಗುತ್ತೆ ಮಾತ್ರೆಗಳನ್ನ ಮೀರಿ ಲಯ ಮುಂದುವರೆದು ಹೋಗುತ್ತೆ ಬಹುಶಃ ಮರಿಗುದ್ದಿಯವರು ತಲೆ ಹಾಕ್ತಿದ್ದಾರೆ ಅವರು ಸ್ಪಷ್ಟ ಆಗ್ತದೆ ಲಯ ವಿಸ್ತರಣೆ ಹಾಡುಗಬ್ಬದಲ್ಲಿ ಲಯ ವಿಸ್ತರಣೆ ಆದಾಗ ಭಾವಕ್ಕೆ ಎಲ್ಲಿಯೂ ಕೂಡ ಭಂಗ ಬರೋದಿಲ್ಲ ರತ್ನಾಕರ ವರ್ಣಿ ಹೇಳ್ತಿರ್ತಕ್ಕಂಥದ್ದು ಇದು ಅಂದ್ರೆ ಸ್ವಲ್ಪ ನಾವು ಛಂದೋಬಂಧಗಳನ್ನ ಬೆಸೆಯುವಂತಹ ಸಂದರ್ಭದಲ್ಲಿ ಸಣ್ಣ ಪುಟ್ಟ ವಿಕಲ್ಪಗಳಾಗುತ್ತವೆ ಸಕಲ ಲಕ್ಷಣವು ವಸ್ತುಕಕ್ಕೆ ಅಂದ್ರೆ ಮಾರ್ಗ ಮಾರ್ಗ ಅಂದ್ರೆ ವಸ್ತುಕ ಅಂದ್ರೂ ಕೂಡ ವರ್ಣಕಕ್ಕೆ ಇಷ್ಟು ವಿಕಳವಾದರೂ ದೋಷವಿಲ್ಲ ವಿಕಳ ಅಂತ ಅಂತಂದ್ರೆ ಮೈನಸ್ ಅಂತ ತೆಗೆದುಕೊಳ್ಳತಕ್ಕಂಥದ್ದು ಫ್ಲೆಕ್ಸಿಬಿಲಿಟಿ ಅಂತ ನಮ್ಯ ಗುಣ ನೀನು ಭಾವಕ್ಕೆ ತಕ್ಕ ಹಾಗೆ ಆ ಶಬ್ದವನ್ನ ಸ್ವಲ್ಪ ಬಳಕಿಸಬಹುದು ಅನ್ನುವಂಥದ್ದು ರತ್ನಾಕರಣ ಮರಿಯ ದೃಷ್ಟಿ ಅದನ್ನ ನಾವು ದೋಷವನ್ನೇ ಗುಣವೆಂದು ಒಪ್ಪಿಕೊಳ್ಳುತ್ತಿದ್ದೇವೆ ಅನ್ನುವಂಥ ಕ್ರಮ ಅಲ್ಲ ಸಕಲ ಲಕ್ಷಣವು ವಸ್ತುಕಕ್ಕೆ ವರ್ಣಕಕ್ಕಿಷ್ಟು ವಿಕಳವಾದರೂ ದೋಷವಿಲ್ಲ ಒಂದು ಪಕ್ಷ ನೀನಾದ್ರೂ ದೇಸಿಗಬ್ಬವನ್ನ ಹಾಡುವಂತಹ ಸಂದರ್ಭದಲ್ಲಿ ಹಾಡುಗಬ್ಬಗಳನ್ನ ಆಡುವಂತಹ ಸಂದರ್ಭದಲ್ಲಿ ಲಕ್ಷಣವನ್ನು ತರಲೇಬೇಕು ಅನ್ನುವಂಥ ಏನಾದ್ರೂ ಒಂದು ಒತ್ತಾಸೆಯನ್ನು ಹಾಕಿದ್ರೆ ಅದೇನಾಗುತ್ತೆ ಅಂದ್ರೆ ಪುಸ್ತಕದ ಬದನೆಕಾಯಿ ಆಗುತ್ತೆ ಅಂತ ಹೇಳ್ತಾನೆ ಸಕಲ ಲಕ್ಷಣವು ನೋಡಿ ಸಾಂಗತ್ಯ ಯಾತಕ್ಕೆ ಸಾಂಗತ್ಯವನ್ನು ನಾಗವರ್ಮ ಚಂದೋಂಬದಿನಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅದು ದೇಸಿ ಮಟ್ಟು ಸಾಂಗತ್ಯ ಹಾಡುವ ಸಂದರ್ಭದಲ್ಲಿ ಸಾಂಗತ್ಯವನ್ನ ನಾವು ಹಾಡೇ ಹೇಳ್ತಿದ್ವಿ ನಿಮಗೆ ಇವತ್ತು ನಾವು ಯಾವುದನ್ನ ಸಾಂಗತ್ಯವನ್ನ ಮಾತ್ರೆಗಳ ಮೂಲಕ ವಿಂಗಡಿಸ್ತಿದ್ದೇವೋ ಅದು ತಪ್ಪು ನನ್ನ ಪ್ರಕಾರ ಸಾಂಗತ್ಯದ ಲಕ್ಷಣ ಇದೆಯಲ್ಲ ಕಲ್ಬಿಡಿ ಅದು ಇನ್ನೂ ಬೇರೆ ಲೇಖನವನ್ನು ಬರೀತಿದ್ದೀನಿ ನಾನು ಸಾಂಗತ್ಯ ಈಗ ನಾವು ನಿಯೋಜಿಸಿರ್ತಕ್ಕಂಥ ಲಕ್ಷಣ ಇದೆಯಲ್ಲ ಅದು ತಪ್ಪು ಅದು ಅಂಶ ಛಂದಸ್ಸು ಅಲ್ಲ ಮಾತ್ರ ಛಂದಸ್ಸು ಅಲ್ಲ ಅದು ಲಯಾನ್ವಿತವಾದದ್ದು ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ನೀವು ಹಾಗೆ ಗಮನಿಸ್ಕೊಂಡು ಬನ್ನಿ ಛಂದಸ್ಸು ಎಷ್ಟು ಮುಖ್ಯವಾಗುತ್ತೆ ಅನ್ನುವಂಥದ್ದನ್ನ ಮೀಮಾಂಸೆ ದೃಷ್ಟಿನಲ್ಲಿ ಕೂಡ ಪರಮ ಪರಂಜ್ಯೋತಿ ಮೂರು ಐದು ಮೂರು ಐದನೇ ಹೋಗ್ತಿರ್ತದೆ ಮಾತ್ರೆಗಳ ದೃಷ್ಟಿನಲ್ಲ ಲಯದ ದೃಷ್ಟಿನಲ್ಲಿ
परमापरं ज्योति कोटि चंद्रादित्य किरण सुज्ञान प्रकाश सुर राम कुटामणि रंजित चरणाब्ज शरणागु प्रथम जिनेश सभी हंसचंदस्सिनल्ली मात्र विंगडणेयन्न अब ब्रह्म आगली विष्णु आगली रुद्र आगली अब मुख्य आगोदे इल्ल नमगे भावलय ಭಾವಲಯ ಇದು ಮೀಮಾಂಸೆ ದೇಸಿ ಛಂದಸ್ಸಿನಲ್ಲಿ ಕಾಣುವಂತಹ ಭಾವಲಯಗಳನ್ನು ಗುರುತಿಸುವಂತ ಸಾಧ್ಯತೆಗಳು ಬಹಳಷ್ಟು ಇದ್ದಾವೆ ಅದಕ್ಕೋಸ್ಕರ ಈ ಭಾವಲಯ ಇದ್ದಂತಹ ಕಾವ್ಯಕ್ಕೆ ಯಾವುದೇ ಭಾಷಾಮಿತಿ ಇಲ್ಲ ಅನ್ನುವಂಥದ್ದು ರತ್ನಾಕರ ವರ್ಣೀಯ ಒಳಗಡೆ ಒಂದು ಕಾಮೆಂಟ್ಸ್ ಇದೆ ಅದನ್ನು ನಾವು ಗಮನಿಸಿಲ್ಲ ಪದ್ಯಗಳನ್ನು ಅದಕ್ಕೆ ನಾನು ಆರಂಭದಲ್ಲಿ ನಿಮಗೆ ಹೇಳಿದಂಥದ್ದು ನಮ್ಮ ಕಾವ್ಯಗಳ ಒಳಗನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ನಮ್ಮಲ್ಲಿ ಇರತಕ್ಕಂಥ ಮೀಮಾಂಸೆಯನ್ನು ಅತ್ಯಂತ ಅಧಿಕೃತವಾಗಿ ಕಟ್ಟುವಂತ ಸಾಧ್ಯತೆ ಇದಕ್ಕೆ ಉತ್ತರವನ್ನು ಕೊಡ್ತಾನೆ ನಿಮಗೆ ಭಾವಲಯ ಇದ್ದ ಕಡೆನಲ್ಲಿ ನಿಮಗೆ ಭಾಷಾ ಮಿತಿಗಳೇ ಇರಲಿಲ್ಲ ಆ ಭಾವವೇ ನಿನಗೆ ಏನೋ ಒಂದು ವಿಶೇಷವಾದದ್ದನ್ನ ಹೇಳ್ತಾ ಇದ್ದಾನಲ್ಲ ಅನ್ಸುತ್ತೆ ಅದಕ್ಕೆ ಅಯ್ಯಯ್ಯ ಚೆನ್ನ ಅದು ದೇನೆ ಕನ್ನಡಿಗರು ಸಂಗತ್ಯ ಅಯ್ಯಯ್ಯ ಚೆನ್ನ ಅದು ದೇನೆ ಕನ್ನಡಿಗರು ರಯ್ಯ ಮಂಚಿದಿ ಎನೆ ತೆಲುಗ ಅಯ್ಯಯ್ಯ ಚೆನ್ನಾದುದು ಅಂತ ಅಯ್ಯಯ್ಯ ಆ ಸಂಬೋಧನೆ ನೋಡಿ ಅಯ್ಯಯ್ಯ ಚೆನ್ನಾದುದೇನೆ ಕನ್ನಡಿಗರು ಸಾಂಗತ್ಯ ಆತ ಬರೆದಿದ್ದಾನೆ ಆದ್ರೆ ಕೇಳುವಾಗ ನಿಮಗೆ ಅವನ ತಮಿಳನವನಾಗಲಿ ತೆಲುಗಿನವನಾಗಲಿ ತುಳುವನಾಗಲಿ ಇದು ನಮ್ಮ ಭಾಷೆದಲ್ಲ ಅಂತ ಕೇಳೋದಿಲ್ಲ ಆತ ನೀನು ಹಾಡ್ತಾ ಇರತಕ್ಕಂಥ ಕ್ರಮದಲ್ಲೇ ಅದ್ರಲ್ಲಿ ಯಾವುದೋ ಒಂದು ಭಾವಲಯ ಅವನಿಗೆ ತಲುಪ್ತಾ ಇದೆ ಭಾವನೆ ತಲುಪ್ತಾ ಇದೆ ಅಯ್ಯಯ್ಯ ಚೆನ್ನಾದುದೇನೆ ಕನ್ನಡಿಗರು ರಯ್ಯ ಮಂಚಿದಿಯೇನೆ ತೆಲುಗ ಅಯ್ಯ ಎಂಚ ಪೊರ್ಲಾಂಡ ಎಂದು ತುಳುವರು ಮೈಯುಬ್ಬಿ ಕೇಳಬೇಕು ಅದಕ್ಕೋಸ್ಕರ ನಾನು ಕನ್ನಡದ ಒಳಗೆ ಒಂದು ಕಥೆಯ ಪೇಳುವೆ ಯಾತಕ್ಕೋಸ್ಕರ ನಾನು ಕನ್ನಡವನ್ನು ಬಳಸ್ತಾ ಇದ್ದೇನೆ ದೇಶಿಯನ್ನು ಯಾತಕ್ಕೋಸ್ಕರ ಬಳಸಿದ್ದೇನೆ ಅಂತಂದರೆ ದೇಶಿಗೆ ಈ ಬಗೆಯ ಸತ್ವ ಇರುತ್ತೆ ಇದನ್ನೇ ನಾನು ಈ ಕಡೆಯಿಂದ ಈ ಕಡೆಗೆ ಹೋಗ್ತಿದ್ದೇನೆ ನಾನು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಹಳಗನ್ನಡದ ಕಡೆಯಿಂದ ನಡಗನ್ನಡಕ್ಕೆ ಅಥವಾ ಮಧ್ಯಕಾಲೀನ ಕನ್ನಡಕ್ಕೆ ಬರೋದ್ರಿಂದ ಬರೋ ಕ್ರಮಕ್ಕಿಂತಲೂ ಕೂಡ ನಮಗೆ ಯಾವುದು ಬಹಳಷ್ಟು ಮುಖ್ಯ ಅನ್ನೋ ಕಾರಣಕ್ಕೆ ಇಲ್ಲಿಗೆ ಬಂದಿದ್ದೇನೆ ಈಗ ಮತ್ತೆ ಹಿಂದಕ್ಕೆ ಹೋಗ್ತಿದ್ದೇನೆ ಈ ಬಗೆಯ ದೇಸಿಯನ್ನ ಪ್ರಾಚೀನ ಕಾಲದಲ್ಲೇನೆ ಅವರು ಈ ದೇಸಿಯನ್ನ ಕುರಿತಂಥ ಚರ್ಚೆಗಳನ್ನು ಬೆಳೆಸ್ಕೊಂಡು ಬಂದಿದ್ದಾರೆ ಪಂಪ ಕಾವ್ಯದಲ್ಲಿ ಬಹಳಷ್ಟು ಮುಖ್ಯವಾಗಿ ಯಾವುದನ್ನು ಬೇಕು ಅಂತ ಚರ್ಚೆಯನ್ನು ಮಾಡುವಾಗ ಮಾರ್ಗ ದೇಸಿ ಚರ್ಚೆಯನ್ನು ಮಾಡುವಾಗ ಆತ ದೇಸಿಯ ಕಡೆಗೇನೆ ಹೆಚ್ಚು ಒತ್ತನ್ನು ಕೊಡ್ತಾನೆ ಹಾಗಂತ ಆತ ಸಂಸ್ಕೃತ ಭಾಷೆಯ ಪ್ರೇರಣೆಯನ್ನ ಪ್ರಭಾವಗಳನ್ನ ನಿರಾಕರಿಸ್ತಾನೆ ಅನ್ನುವಂಥದ್ದಲ್ಲ ನಿಚ್ಚಂಪಸತು ನನ್ನ ಪುಸ್ತಕಕ್ಕೆ ಹೆಸರು ಕೊಟ್ಟು ಅದರಲ್ಲೆಲ್ಲ ಇರುವಂಥದ್ದು ಹಳಗಂಡ ಕಲ್ಗುಡಿನೇ ಅದಕ್ಕೆ ಮುನ್ನುಡಿ ಬರೆದಿದ್ದಾರೆ ನನ್ನ ಪುಸ್ತಕಕ್ಕೆ ಇದು ನಿಚ್ಚಂಪಸತು ದೇಸಿ ಅನ್ನುವಂಥದ್ದು ಇದೆಯಲ್ಲ ದೇಸಿಯಲ್ಲಿ ಸೃಷ್ಟಿಯಾಗತಕ್ಕಂತ ಒಂದು ಪ್ರಕ್ರಿಯೆ ಇದೆಯಲ್ಲ ಅದು ಇದು ನಿಚ್ಚಂಪಸತು ಅರುಣವಂಬಲ್ ಅತಿ ಗಂಭೀರಂ ಈ ಮಾತುಗಳನ್ನ ಕೇಳ್ತಾನೆ ಹೋಗ್ರಿ ಉಪನ್ಯಾಸಕ್ಕಿಂತಲೂ ನನಗೆ ಕಾವ್ಯದ ಕೆಲವು ನುಡಿಗಳನ್ನು ಕೇಳ್ತಾ ಹೋದರೆ ನಿಮಗೆ ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಓದಬೇಕು ಬೇಡುವೋ ಅಂತ ನಿಮ್ಗೆ ಇದು ನಿಚ್ಚಂಪಸತು ಅರುಣವಂಬಲ್ಲತಿ ಗಂಭೀರಂ ಅರುಣವ ಸಮುದ್ರದ ಹಾಗೆ ಅತಿ ಗಂಭೀರವಾದಂಥದ್ದು ಯಾವುದು ಕವಿತ್ವ ಕವಿತ್ವ ಯಾವಾಗ ಗಂಭೀರವಾಗುತ್ತೆ ಅಂತ ಹೇಳಿದ್ರೆ ಅದು ನಿತ್ಯ ಹೊಸದಾಗಿರಬೇಕು ಪ್ರಜ್ಞಾ ನವನವೋನ್ಮೇಷ ಶಾಲಿನಿ ಪ್ರತಿಭಾ ಅನ್ನುವಂಥ ಸಾಲಿನಲ್ಲಿ ಏನಿದೆಯೋ ಅದೇ ಇಲ್ಲೂ ಕೂಡ ಇರುವಂಥದ್ದು ಪಂಪನ ಮಾತಿನಲ್ಲಿ ಭಟ್ಟತೌತ ಹೇಳದಂತ ಪ್ರಜ್ಞಾ ನವನವೋನ್ಮೇಷ ಶಾಲಿನಿ ಪ್ರತಿಭಾ ಪ್ರತಿಭೆ ಅಂದ್ರೆ ಯಾವುದು ಅಂತಂದ್ರೆ ನವನವ ಉನ್ಮೇಷ ಶಾಲಿನಿ ಹೊಸದಾಗಿ ಹುಟ್ಟುತ್ತಾ ಇರತಕ್ಕಂಥದ್ರ ಕಡೆಯಲ್ಲಿ ನಾವು ಪ್ರತಿಭೆಯನ್ನು ಗುರುತಿಸ್ತೇವೆ ಅಂತ ಹೇಳ್ತೀವಲ್ಲ ಭಟ್ಟತೌತ ಸಂಸ್ಕೃತದಲ್ಲಿ ಹೇಳಿರ್ತಕ್ಕಂತಹ ಮೀಮಾಂಸೆ ಹೌದಲ್ವಾ ಇದನ್ನೇ ಪಂಪ ನಿಚ್ಚಂಪಸತು ಪಂಪನ ಕಾವ್ಯದಲ್ಲಿ ಅನೇಕ ಕಡೆಯಲ್ಲಿ ಬಗೆ ಮತ್ತು ಪಸತು ಅನ್ನುವಂಥ ಎರಡು ಶಬ್ದಗಳು ಬರ್ತಿರ್ತವೆ ಯಾವಾಗಲೂ ಕೂಡ ಯಾವುದು ಬಗೆ ಅಂತ ಹೇಳಿದ್ರೆ ನೀನು ಹೇಳುವ ಕ್ರಮ ಅಷ್ಟೇ ಅಲ್ಲ ನೀನು ಹಿಂದಿನದನ್ನ ಯಾವುದನ್ನ ಬಗೆ ತಿಳಿತಾ ಇದೆಯಾ ಅನ್ನುವಂಥದ್ದು ಮುಖ್ಯ ನನ್ನ ಕಾವ್ಯ ರಚನೆ ಯಾವುದು ಪ್ರೇರಣೆ ಇದೆಯೋ ಅದನ್ನು ಹೇಗೆ ತಿಳಿತೀಯ ಮೂಲದಿಂದ ಆಕರದಿಂದ ಏನನ್ನ ತಿಳಿತೀಯ ಅನ್ನುವಂಥದ್ದು ಮುಖ್ಯ ಆ ತಿಳಿದದ್ದನ್ನ ಯಾವ ಕ್ರಮದಲ್ಲಿ ಹೊಸದಾಗಿ ಬಳಸ್ತೀಯ ಅನ್ನತಕ್ಕಂಥದ್ದು ಮುಖ್ಯ ಹೀಗಾಗಿ ಮೀಮಾಂಸೆಯ ಅತಿ ಮುಖ್ಯವಾದಂಥ ತತ್ವಗಳನ್ನು ನಾನು ಗಮನಿಸಿರೋ ಹಾಗೆ ಏನು ಅಂತಂದರೆ ಒಂದು ಆಕರಗಳನ್ನು ನಾವು ಗಮನಿಸುವಂಥದ್ದು ಎರಡನೇದು ಆಕರಗಳನ್ನು ಪರಿಶೋಧಿಸತಕ್ಕಂಥದ್ದು
ಅನಂತರದಲ್ಲಿ ಆಕರಗಳನ್ನು ಇಟ್ಟುಕೊಂಡು ಅದನ್ನು ಪರಿಶೋಧಿಸಿದ ಅನಂತರದಲ್ಲಿ, ಇದು ವಿಮರ್ಶೆಯ ತತ್ವ ಕೂಡ ಇದೆ, ಮೀಮಾಂಸೆ ತತ್ವ ಮಾತ್ರ ಅಲ್ಲ. ಆಕರಗಳನ್ನು ಪರಿಶೋಧಿಸಿದ ಅನಂತರದಲ್ಲಿ ನೀವು ಅದರ ಬಗ್ಗೆ ಸಕಾರಣವಾಗಿರ್ತಕ್ಕಂಥ ವಾಗ್ವಾದವನ್ನು ನಡೆಸೋದ್ರ ಮೂಲಕ ಮೀಮಾಂಸೆ ಮತ್ತು ವಿಮರ್ಶೆಯನ್ನು ಕಟ್ಟಬೇಕಾಗುತ್ತೆ ನಾವು. ಆ ಸಾಧ್ಯತೆಗಳು ಇವತ್ತು ನಿಮ್ಮ ಕಣ್ಣೆದುರುಗಡೆ ಇದೆ. ಮೊದಲು ಆಕರಗಳನ್ನು ಸರಿಯಾಗಿ ಗಮನಿಸಿದ್ದನ್ನು ನಾವು ಇಟ್ಕೊಳ್ತಕ್ಕಂಥದ್ದು. ಈಗ ನೋಡಿ, ಪಂಪ ಹಾಗೆ ಹೇಳಿದಂಥವನು ನಿತ್ಯ ಹೊಸದಾಗಿ ಕಾವ್ಯದ ರಚನೆ ಆಗ್ತಿರುತ್ತೆ. ಅದಕ್ಕೆ ದೇಸಿ ಬಹಳಷ್ಟು ಮುಖ್ಯ ಅನ್ನುವಂಥದ್ದಕ್ಕೆ ಬಗೆ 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 ಹೊಸದಪ್ಪುದ ಹಾಗೆ, ಅದು ಇನ್ನು ಕೊಟ್ಟಿಲ್ಲ ಅನ್ಸುತ್ತೆ ಯಾರು, ಬಗೆ ಹೊಸದಪ್ಪುದ ಹಾಗೆ ಮೃದು ಬಂಧದೋಳು ಹೊಂದುವುದು, ಒಂದಿ ಮಾರ್ಗದ ದೇಸಿಯೋಳು ಪುಗುವುದು, ಪಕ್ಕು ಮಾರ್ಗದಡೆ ತಳ್ಳುವುದು. ಏನನ್ನು ಹೇಳ್ತಿದ್ದಾನೆ? ಇದು ಮೀಮಾಂಸೆಯ ಒಂದು ಸೂತ್ರ ಇದು. ಆಕ್ಚುಲಿ ಅವನ ಪದ್ಯದ ರೂಪದಲ್ಲಿ ಇದೆ ಅಷ್ಟೇನೆ. ನೀನು ಕಾವ್ಯವನ್ನ ಹೇಳುವ ಕ್ರಮ ಇದೆಯಲ್ಲ, ಬಗೆ ಬಗೆ ಅನ್ನುವಂಥದ್ದು ಇದೆಯಲ್ಲ ರೀತಿ. ಮೀಮಾಂಸೆಯಲ್ಲಿ ನೀವು ಯಾವುದನ್ನ ರೀತಿ ರಿತರಾತ್ಮ ಕಾವ್ಯಸ್ಯ ಅಂತ ಹೇಳ್ತಿರೋ ಆ ಥರದ್ದು ರೀತಿ, ನೀನು ಕಾವ್ಯವನ್ನ ಕಟ್ಟಿಕೊಡುವಂತ ರೀತಿ. ಬಗೆ ಹೊಸದಪ್ಪುದಾಗೆ, ಹೊಸದಾಗಿ ಇದ್ದಂಥ ಸಂದರ್ಭದಲ್ಲಿ ಏನಿರಬೇಕಲ್ಲಿ? ಮೃದು ಬಂಧದೋಳೊಂದಿ, ಶಬ್ದದ ಬಂಧ ಅಂತಕ್ಕಂಥದ್ದು ಇರಬೇಕು. ಮೀಮಾಂಸೆ ತತ್ವನೇ ಇದು. ಕಾವ್ಯದೊಳಗಡೆ ಆತ ಏನನ್ನು ಹೇಳ್ತಿದ್ದಾನೆ? ಮೃದು ಬಂಧದೋಳು ಒಂದಿ ದೇಶಿಯೋಳು ಪುಗುವುದು, ದೇಶಿಯ ಒಳಗೆ ಪ್ರವೇಶವನ್ನು ಮಾಡುವಂಥದ್ದು. ಹಾಗೆಯೇ ಮಾರ್ಗದೊಳಗೆ ತಳ್ಳುವುದು, ಹೊಂದಿಕೆಯನ್ನು ಮಾಡಿಕೊಳ್ಬೇಕು. ಸಂಸ್ಕೃತ ಭಾಷೆಯನ್ನು ಹೊಂದಿಕೆಯನ್ನು ಮಾಡಿಕೊಳ್ಬೇಕು, ನಿನ್ನ ದೇಶೀಯ ಭಾಷೆಯನ್ನು ಬಲಿಷ್ಠಗೊಳಿಸಬೇಕು. ಈ ಬಗೆಯ ಸೂತ್ರಗಳನ್ನು ಪಂಪ ಅಲ್ಲಿ ಹೇಳು. ಹಾಗೆಯೇ ರನ್ನ ಕೂಡ ತಿರುಳುಗನ್ನಡ ಅಂತ ಅಲ್ಲಿ ಇನ್ನೊಂದು ಶಬ್ದವನ್ನು ಬಳಸ್ತಾನೆ ರನ್ನ. ತಿರುಳುಗನ್ನಡವನ್ನು ನಾವು ಬಳಕೆಯನ್ನು ಮಾಡುವ ದೇಶೀ ಪರಿಭಾಷೆಗಳನ್ನು ಬಳಸ್ತಾನೆ. ಕುಣಿಕೆ ಅನ್ನುವಂಥದ್ದು ಒಂದು ಶಬ್ದ ವಿಶೇಷವಾದಂಥದ್ದು ರನ್ನಲ್ಲಿ. ಕಳಾಸ ಮತ್ತು ಕುಣಿಕೆ ಅಂತ, ರಸಭಾವಮಂ ಕಳಾಸ ಕುಣಿಕೆ ಎಂಬಂಥದ್ದು ಒಂದು ಶಬ್ದ ರನ್ನನಲ್ಲಿ ಬರ್ತಕ್ಕಂಥ. ಕಳಾಸ ಅಂತ ಅಂದ್ರೆ ಏನು ಅಂದ್ರೆ ಔಚಿತ್ಯ ಅಂತ, ದೇಶಿ ಶಬ್ದ ಅದು. ಆಕ್ಚುಲಿ ದೇಶಿ ಮೀಮಾಂಸೆಯನ್ನು ರೂಪಿಸಿಕೊಳ್ಳುವ ಸಂದರ್ಭದಲ್ಲಿ ರಸಮುಂ ಭಾವಮುಂ ಕಳಾಸಮುಂ ಕುಣಿಕೆಯುಂ, ಕುಣಿಕೆ ಅಂತಂದ್ರೆ ಏನು ಹೊಂದಿಕೆ ಅಂತ ಜೋಡಿಸುವಂಥದ್ದು. ರನ್ನನ ಒಂದು ಪದ್ಯದಲ್ಲಿ ಬರ್ತಕ್ಕಂಥ ಎರಡು ಶಬ್ದಗಳು ದೇಶಿ ಮೀಮಾಂಸಾ ಪರಿಭಾಷೆಗಳು, ಶಬ್ದಗಳನ್ನೇ ದೇಶಿಯಲ್ಲಿ ಬಳಸ್ತಾನ ಆತ. ಹೊಂದಾಣಿಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಏನು ಅಂದ್ರೆ ಕುಣಿಕೆ ಅನ್ನುವಂಥ ಶಬ್ದವನ್ನು ಬಳಸ್ತಾನೆ. ನಿಮಗೆ ವಿವರಗಳು ಬೇಕು ಅಂದ್ರೆ ಅನಂತರದ ನಾನು ಆ ಟೆಕ್ಸ್ಟ್ಗಳನ್ನೇ ಕೊಡ್ತೀನಿ, ಯಾವ್ಯಾವ ಪದ್ಯದಲ್ಲಿ ಅದು ಸಿಗುತ್ತೆ. ಕಳಾಸ ಅಂದ್ರೆ ಔಚಿತ್ಯ, ರಸ ಭಾವ ಔಚಿತ್ಯ ಇವುಗಳ ಹೊಂದಾಣಿಕೆ ಇದ್ದ ಕಡೆಯಲ್ಲಿ ಕಾವ್ಯ ರಚನೆಯಾಗುತ್ತೆ. ದೇಸಿ ಮೀಮಾಂಸೆ ಇದು, ದೇಸಿ ಮೀಮಾಂಸೆ. ನೀವು ಪ್ರಾಚೀನ ಮೀಮಾಂಸೆಯ ಒಂದು ಮಾರ್ಗದಲ್ಲಿ ಇದ್ದುಕೊಂಡೇನೆ, ಮಾರ್ಗವನ್ನ ಬದಲಿಸಿ ತನ್ನ ತೆಕ್ಕೆಯಲ್ಲಿರ್ತಕ್ಕಂಥ ಮತ್ತೊಂದು ಮಾರ್ಗವನ್ನು ತೆಗೆದುಕೊಡ್ತಕ್ಕಂಥದ್ದು ಇದೆಯಲ್ಲ, ಇದು ಪ್ರಾಚೀನ ಕವಿಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಎಲ್ಲ ಕಾಲಕ್ಕೂ. ಹೀಗಾಗಿ ಕೇವಲ ನಾನು ಎಷ್ಟೊಂದು ಪ್ರಕಾರಗಳಿದ್ದಾವೆ ರೀ ನಮ್ಮ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಮೀಮಾಂಸೆಯನ್ನು ರೂಪಿಸಲಿಕ್ಕೆ. ಪ್ರಾಚೀನ ಕಾವ್ಯ ಮೀಮಾಂಸೆ ಅನ್ನುವಂಥದ್ದನ್ನೇ, ಪ್ರಾಚೀನ ಕನ್ನಡ ಕಾವ್ಯ ಮೀಮಾಂಸೆ ಅನ್ನುವಂಥದ್ದನ್ನೇ ಒಂದು ರೂಪಿಸಲಿಕ್ಕೆ ಅದರ ಒಳಗಡೆಯಿಂದಲೇ ಅನೇಕ ಪರಿಕರಗಳನ್ನು ತೆಗೆಯಲಿಕ್ಕೆ ನಮಗೆ ಸಾಧ್ಯ ಇದೆ. ಈ ಮಾರ್ಗ ದೇಶಿ ವಸ್ತುಕ ವರ್ಣಕದ ಚರ್ಚೆಯನ್ನು ನಾವು ಮಾಡುವಾಗಲೇನೆ ಇವ್ಯಾವುದು ಯಾವುದ್ರ ಬಗ್ಗೆಯೂ ಕೂಡ ವಚನಕಾರರ ಚರ್ಚೆಯನ್ನೇ ಮಾಡಲಿಲ್ವಲ್ಲ. ಹಾಗಾದರೆ ಅವ್ರದ್ದು ಯಾವುದು ಮೀಮಾಂಸೆ? ಷಟ್ಪದಿಕಾರದ್ದು ಯಾವುದು ಮೀಮಾಂಸೆ? ಹರಿಹರನ ಮೀಮಾಂಸೆ ಯಾವುದು? ತ್ರಿಪದಿಯ ಮೀಮಾಂಸೆ ಯಾವುದು? ಸರ್ವಜ್ಞನ ಮೀಮಾಂಸೆ ಯಾವುದು? ಎಲ್ಲ ಪ್ರಕಾರಗಳನ್ನು ಕೂಡ ಅವರವರದೇ ಆದಂಥ ಒಂದು ಮೀಮಾಂಸೆ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿದೆ. ಅಂದರೆ ಏನಾಯಿತು, ನೀವೀಗ ವಚನ ಸಾಹಿತ್ಯಕ್ಕೆ 12ನೇ ಶತಮಾನಕ್ಕೆ ಬಂದರೆ 12ನೇ ಶತಮಾನದ ಗಡುವಿನಲ್ಲಿ ಇದ್ದಂಥ ನಾಗಚಂದ್ರನ ಮೀಮಾಂಸೆಯೇ ಬೇರೆ ಇದೆ, ಮೀಮಾಂಸೆ ಬೇರೆ, ನಾಯಕನ ಮೀಮಾಂಸೆಯನ್ನೇ ಬೇರೆ ಕಟ್ಟಿಕೊಟ್ಟು ಬಿಡ್ತಾನೆ. ಅದು ಅದುವರೆಗೂ ಆಶ್ರಯವನ್ನು ಕೊಟ್ಟಂಥ ಒಬ್ಬ ಅರಸನನ್ನ ಕಥಾನಾಯಕನ ಜೊತೆಯಲ್ಲಿ ಸಮೀಕರಿಸತಕ್ಕಂಥ ಒಂದು ಪರಂಪರೆ ಬೆಳೆದು ಬಂದಿತ್ತು. ಆದರೆ ಅದನ್ನ ಪೂರ್ಣವಾಗಿ ಆತ ವ್ಯತ್ಯಸ್ತಗೊಳಿಸ್ಬಿಡ್ತಾನೆ ನಾಗಚಂದ್ರ. ನಾಯಕ ತನಗೆ ಆಶ್ರಯವನ್ನ ಕೊಟ್ಟವನ ಜೊತೆಯಲ್ಲಿ ಸಮೀಕೃತ ಆಗತಕ್ಕಂಥದ್ದು ಅಲ್ವೇ ಅಲ್ಲ ಅಂತೇಳಿ ಅವನು ಬರೀ ರಾಮನನ್ನ ಮಾತ್ರ ಆಯ್ಕೆ ಮಾಡ್ಕೊಡ್ತಾನೆ. ಜಿನಪುರಾಣವನ್ನು ಬರೀ ನಾಯಕನ್ ಅನ್ಯನಾಗಿ ಕೃತಿ ವಿಶ್ರಿತಮಾಗದು ಉದಾತ್ತ ರಾಘವಂ ನಾಯಕನಾಗಿ ಕೃತಿ ವಿಶ್ರಿತಮಿನಿಪ್ಪುದು ಕಾಲಾಯಾಸದಿ ವಿನಿರ್ಮಿಸಿದ ಕಂಠಿಕೆ ಕಾಂಚನಮಾಲೆಯಂತೆ ಉಪಾದೇಯ ಮಕ್ಕುಮೆ ವಿಷಯಂ ಒಪ್ಪದಡೆ ಹೌದುಂ ಒಪ್ಪಲಾರ್ಕುಂ. ಪದ್ಯ ನೋಡಿ ಎಷ್ಟು ಅದ್ಭುತ. ಕಾಂಚನ ಮಾಲೆಯಂತೆ ಉಪಾದೇಯ ಮಕ್ಕು, ಚಿನ್ನದ ಸರದ ಹಾಗೆ ಅದು ಸ್ವೀಕಾರ ಯೋಗ್ಯ ಆಗುತ್ತ ಕಬ್ಬಿಣದ ಸರ. ಕಾಲಾಯಾಸದಿಂ ವಿನಿರ್ಮಿಸಿದ ಕಂಠಿಕೆ,
ಆದ್ರೆ ಹೆಣ್ಮಕ್ಳುಗಳಿಗೆ ಗೊತ್ತಾಗಬೇಕಿದು. ಕಂಟಿಕೆ, ಈ ಕಂಟಿಕೆ ಅಂತ ಬಳಸಲ್ಲ ನೀವು, ಇದು ಪ್ರಾಚೀನ ಮೀಮಾಂಸ ಪರಿಭಾಷೆ. ನಿಮ್ ಕಡೆ ಹಾರ ಈ ತರ ಬಳಸ್ತಾರೆ. ಕಾಲಾಯಾಸ ಅಂದ್ರೆ ಕಬ್ಬಿಣ, ಕಾಲಾಯಾಸದಿಂದ ನಿರ್ಮಾಣವಾಗಿರತಕ್ಕಂತ ಕಂಟಿಕೆ ಹಾರ ಚಿನ್ನದ ಸರದಷ್ಟು ಅದು ಶೋಭಾಯಮಾನವಾಗಿರುತ್ತೆ. ಅದರಿಂದ ಒಬ್ಬ ರಾಜಾಶ್ರಯವನ್ನು ಕೊಟ್ಟ ಅರಸನ ಜೊತೆಯಲ್ಲಿ ಇನ್ನೊಬ್ಬ ಅರಸನನ್ನು ಸಮೀಕರಿಸಿ ಹೇಳೋದು ಬೇಡ. ನಾಯಕನ್ ಅನ್ಯ ನಾಯಿ ಅಂದ್ರದ್ದು ಯಾವುದು? ಆಶ್ರಯದಾತ, ಕಥಾನಾಯಕ ಅಲ್ಲ. ಪಂಪ ಹರಿಕೇಶ್ವರ ಜೊತೆಯಲ್ಲಿ ಅರ್ಜುನನ ಸಮೀಕರಿಸಿದಂಥದ್ದು, ರನ್ನ ಇರುವೆ ಬಡಂಗನ ಜೊತೆ ಸಮೀಕರಿಸ. ಆದರೆ ನಾಗಚಂದ್ರ ರಾಮಚಂದ್ರ ಚರಿತ್ರೆ ಪುರಾಣದಲ್ಲಿ ಸಮೀಕರಣ ಇಲ್ಲ. ಈ ಥರ ವಸ್ತುವಿಗೆ ಸಂಬಂಧಿಸಿರುವ ಹಾಗೆ ಚರ್ಚೆಯನ್ನು ಮಾಡಿದಂಥದ್ದು, ಅಲಂಕಾರಗಳಿಗೆ ಸಂಬಂಧಿಸಿರುವ ಹಾಗೆ ಚರ್ಚೆಯನ್ನು ಮಾಡುವಂಥದ್ದು, ರಸಕ್ಕೆ ಸಂಬಂಧಿಸಿರುವ ಹಾಗೆ ಚರ್ಚೆಯನ್ನು ಮಾಡೋದು, ಧ್ವನಿಗೆ ಸಂಬಂಧಿಸಿರುವ ಹಾಗೆ ಚರ್ಚೆ ಮಾಡುವಂಥದ್ದು. ಸಂಸ್ಕೃತ ಮೀಮಾಂಸಕರು ಯಾವ್ಯಾವ, ಈಗ ಸಂಸ್ಕೃತದಲ್ಲಿ ಆನಂದವರ್ಧನ ಕಾವ್ಯಸ್ಯಾತ್ಮ ಧ್ವನಿ ಅಂತ ಹೇಳ್ದ. ಧ್ವನಿ ಎನ್ನತಕ್ಕಂಥದ್ದು ಕಾವ್ಯದ ಒಳಗಡೆ ಧ್ವನಿ ಆತ್ಮ ಅಲ್ವೇ ಅಲ್ಲ ಅಂತ ಹೇಳ್ದ ಯಾರು? ಕವಿರಾಜ ಮಾರ್ಗ ಅಲಂಕಾರ ಅದೊಂದು ಅಂತ ಹೇಳ್ದ. ಧ್ವನಿ ಎಂಬುದು ಅಲಂಕಾರ ಅಂತ ಬದಲಾಯಿಸ್ದ ಅಲ್ಲ ಅಲ್ಲೇ, ಹೌದಲ್ವಾ? ಸಹಜವಾಗಿ ರೂಪುಗೊಳ್ಳತಕ್ಕಂತ ಕಾವ್ಯದ ಒಳಗಡೆ ಕೃತಕವಾದಂತ ಈ ಅಲಂಕಾರಗಳೇ ಆಗ್ಬೇಕು ಅಂತ ಚರ್ಚೆ ನಡೆದು ಬಿಟ್ಟಿದೆ. ಸಹಜವಾಗಿ ಬರುವಂಥದ್ದು ಇಂಥದ್ದೊಂದು ವಚನಕಾರರ ಸಂದರ್ಭದಲ್ಲಿ ಯಾವ ಬಗೆಯ ಮೀಮಾಂಸೆ ಬಂತು? ಮಾರ್ಗಾದೇಶಿ ವಸ್ತುಕರಣಕ್ಕೆ ಬಿಡ್ರಿ, ಇದರ ಬಗ್ಗೆ ಎಲ್ಲಿಯೂ ಕೂಡ ಅವರು ಚರ್ಚೆಯನ್ನು ಮಾಡಿದ್ರು. ಪ್ರತಿಭೆ ಬಗ್ಗೆ ಕೂಡ ವಚನ ಸಾಹಿತ್ಯದಲ್ಲಿ ಎಲ್ಲಿಯೂ ಕೂಡ ಪ್ರಸ್ತಾಪ ಇಲ್ಲ. ಪ್ರತಿಭೆ ಅನ್ನತಕ್ಕಂಥದ್ರ ಬಗ್ಗೆ ವಚನ ಸಾಹಿತ್ಯದಲ್ಲಿ ಎಲ್ಲಿಯೂ ಕೂಡ ಚರ್ಚೆ ಇಲ್ಲ. ಅವ್ರು ಏನು, ಯಾವ ಪರಿಭಾಷೆಯನ್ನು ಹುಟ್ಟಾಕಿದ್ರು? ನೀನು ಪ್ರತಿಭೆಯನ್ನ ಯಾತಕ್ಕೆ ಬಳಸಿ? ಅನುಭವ ಪ್ರಕಟ ಆಗುವಂಥದ್ದೇ ತಾನೇ ಪ್ರತಿಭೆ, ಹೌದಲ್ಲ? ವಚನಕಾರದ ಅನುಭವ ಅಂತ ಹೇಳ್ಕೊಂಡ್ರಷ್ಟೇನೆ ಅವರ ಪರಿಭಾಷೆನೇನೆ. ಅವರಿಗೆ ಮುಖ್ಯವಾದಂಥದ್ದು ಇದೆಯಲ್ಲ, ಬಸವಣ್ಣನ ಒಂದು ವಚನ ಬಹಳಷ್ಟು ಪ್ರಮುಖ. ನಿಮಗೆ ಟೆಕ್ಸ್ಟ್ ಅನ್ನು ನಾನು ಕೊಡ್ತಾ ಇದ್ದೀನಿ, ಚರ್ಚೆ ಮುಂದೆ ಮಾಡ್ತಾನೆ ಇರ್ತೀವಿ ನಾವು. ಮೀಮಾಂಸೆ ಬಗ್ಗೆ, ವಿಮರ್ಶೆ ಬಗ್ಗೆ ಬೇಕಾಷ್ಟು ಬಂದಿದೆ ಹೇಳ್ರಿ. ಈಗೆಲ್ಲ ಚರ್ಚೆ ಮಾಡ್ತಿದ್ರಲ್ಲ, ವಿಮರ್ಶೆ ಅಂದ್ರೆ ಏನು ಅಂದ್ರೆ ಮೃಷಭಾತು ಧಾತುವಿನಿಂದ ಬಂದದ್ದು, ಅದನ್ನು ಉಜ್ಜಬೇಕು ಅಂತ. ಯಾವ್ದನ್ನು ಉಜ್ಜಬೇಕು? ನಾವು ಪುಸ್ತಕವನ್ನು ನಿಮ್ ಕೈ ಕೊಡ್ತೀವಿ, ಅದನ್ನು ಯಾವ ಸ್ಟೋನ್ ಮೇಲೆ ಉಜ್ಜಬೇಕು? ನಾವು ಮೃಷ ಧಾತುವಿನಿಂದ ಬಂದದ್ದು, ಯಾವ ಧಾತುವಿನಿಂದಲೂ ಬಂದಿರೋದಿಲ್ಲ, ಹೌದಲ್ಲ? ಹೌದಲ್ಲ, ಬಂದಿದ್ಯಾ ಏನಾರು ಮೃಷ್ಯನ್ನು? ಅದು ಶಬ್ದದ ಮೂಲವನ್ನು ಹುಡುಕಿ ನೀವು ಮೃಷ್ಯನು. ಮೃಷ್ಯ ಅಂದ್ರೆ ಏನು? ಉಜ್ಜು ಅಂತ. ವಿಮರ್ಶೆಯನ್ನು ಮಾಡುವಂತವನು ಏನನ್ನು ಉಜ್ಜಬೇಕು? ಇವೆಲ್ಲ ಬಿಡಿ, ಸಾಂಪ್ರದಾಯಿಕವಾದಂತ ಒಂದು ಚರ್ಚೆಗಳನ್ನು ನಾವು ಗೌರವಯುತವಾಗಿ ನಿರಾಕರಿಸ್ರಿ ಅಂತಂದ್ರೆ ಅದರಿಂದ ನಮಗೆ ಪ್ರಯೋಜನ ಇಲ್ಲ ಅಂತ ಗೌರವಯುತವಾಗಿ ಅದನ್ನ ಒಂದು ಕಡೆಗಿಟ್ಟು ಪ್ರಯೋಜನಕ್ಕಾಗತಕ್ಕಂಥದ್ದನ್ನು ನಾವು ಸ್ವೀಕರಿಸಬೇಕು. ಬಸವಣ್ಣನ ಒಂದು ವಚನ, ತಾಳಮಾನ ಸರಿಸವನರಿಯೆ. ಯಾವುದು ಮೀಮಾಂಸೆ ಅಂಗಾರ ವಚನ ಸಾಹಿತ್ಯ? ತಾಳಮಾನ ಸರಿಸವನರಿಯೆ, ಓಜೆ ಬಜಾವಣೆಯ, ಹೌದಲ್ಲ ಹೌದಲ್ಲ, ಓಜೆ ಬಜಾವಣೆಯ ನರಿಯೆ. ತಾಳಮಾನ ಸರಿಸವನರಿಯೇ, ಓಜೆ ಬಜಾವಣೆಯ ನರಿಯೇ, ಅಮೃತಗಣ ದೇವಗಣವನರಿಯೇ, ಆನು ಒಲಿದಂತೆ ಆಡುವೆ ನಿನಗೆ ಕೇಡಿಲ್ಲವಾಗಿ. ಕೇಡ್ ಮಾಡತಕ್ಕಂಥದ್ದೇನು ಹಾಗಾದ್ರೆ ಬಸವಣ್ಣನ ದೃಷ್ಟಿನಲ್ಲಿ ಅಂತಂದ್ರೆ, ಸಹಜವಾದಂಥ ಪ್ರತಿಭಾವಿಲಾಸಕ್ಕೆ ಅಡ್ಡಿಪಡಿಸತಕ್ಕಂಥ ಅನೇಕ ಲಕ್ಷಣಗಳಿದಾವೆ ನಮ್ಮ ಕಾವ್ಯದೊಳಗಡೆ. ಸಹಜ ಭಾವ ಕುರಿತು ಓದ ದಯಂ ಅನ್ನುವಂಥದ್ದು ಯಾವುದು? ಅದೇ ಸಹಜವಾಗಿ ಈಗ ಜನಪದ ಕವಯಿತ್ರಿಯರೆಲ್ಲ ಹಾಡನ್ನು ಕಟ್ಟಿದ್ರಲ್ಲ, ಮೊನ್ನೆ ನಾನು ಹೇಳಿದ್ನಲ್ಲ, ಒಳ್ಳೆ ಮೀಮಾಂಸೆ ಪದ್ಯ ಅದು, ನೆನಪನ್ನು ಇಟ್ಕೊಳ್ರಿ. ಹೊಟ್ಟೆಯೊಳಗಿನ ಹಾಡು ಬಿಟ್ಟು ಆ ಹಾಡುವನ್ನ ಶಬ್ದಕ್ಕೆ ಎರಡೆರಡು ಅರ್ಥ ಬರ್ತಿದೆ. ಅಪರೂಪದ ಒಂದು ಪದ್ಯ ಸಹಜ ಇದ್ರಂತ ಅನ್ಸುತ್ತೆ ನಾನು ಅದಕ್ಕೆ ಹೇಳ್ದ. ಹೊಟ್ಟೆಯೊಳಗಿನ ಹಾಡ ಅಂದಾಗ ಅಲ್ಲಿ ಹಾಡ ಅನ್ನೋ ಶಬ್ದಕ್ಕೆ ಅನುಭವ ಅಂತ ಅರ್ಥ, ಮೊದಲನೇ ಹಾಡ ಅಂತ ಶಬ್ದ ಬಂದಾಗ. ಎರಡನೇ ಹಾಡು ಅಂತ ಬಂದಾಗ ಅದು ಗೀತೆಯನ್ನ ಅರ್ಥ ಜನಪದ. ಎಷ್ಟು ಸಹಜವಾಗಿ ಬಂದ್ಬಿಟ್ಟಿದೆ ಅಲ್ಲಿ, ಹೌದಲ್ವಾ? ತಾಳಮಾನ ಸರಿಸವನರಿಯೆ, ತಾಳ ಹೌದಲ್ಲ, ಕಾವ್ಯದೊಳಗಡೆ ತಾಳ ಇರಬೇಕು, ಅದಿರಬೇಕು. ಇದೆ ತಾಳಮಾನ ಅಳತೆ, ತಾಳದ ಅಳತೆಯನ್ನ ನಾನು ಸರಿಯಾಗಿ ತಿಳ್ಕೊಂಡಿಲ್ಲ. ಸರಿಸವನರಿಯೆ, ಸರಿಯಾಗಿ ನಾನು ತಿಳ್ಕೊಂಡಿಲ್ಲ. ತಾಳಮಾನ ಸರಿಸವನರಿಯೆ, ಓಜ ಬಜಾವಣೆ ಕ್ರಮ, ಹೌದಲ್ವಾ? ಬಜಾವಣೆ ಬಡ್ಕೊಳ್ಳೋದು, ಇದೇ ಸರಿ ಬಜಾವಣೆ ಮಾಡ್ದ ಅಂತ ಹೇಳ್ತೇನೆ. ಓಜ ಬಜಾವಣೆ, ಇದೇ ಕ್ರಮದಲ್ಲಿ ನಿನ್ನ ಕಾವ್ಯವನ್ನು ಕಟ್ಟಬೇಕು ಅನ್ನೋ ಅಂತ ಹೇಳುವಂತ ಒಂದು ವಿತಂಡತನ ಇರುತ್ತಲ್ಲ, ಅದು ನನಗೆ ಗೊತ್ತಿಲ್ಲ. ಅಮೃತಗಣ ದೇವಗಣ, ಇದುವರೆಗೆ ಅದು ಅರ್ಥನೇ ಆಗಿಲ್ಲ ಬಹಳ ಚೆನ್ನಾಗಿ. ಏನು ಅಮೃತಗಣ ದೇವಗಣ? ಅಮೃತಗಣ ಅಂತ ಅಂದ್ರೆ ಅಕ್ಷರಗಣ, ಆ ಅಕ್ಷರ ನಾಶವಾಗದೇ ಇರ್ತಕ್ಕ ಆ ಅಮೃತ, ಹೌದಲ್ಲ ಹೌದಲ್ಲ. ಅಕ್ಷರ ಅಂದ್ರೆ ವೈದಿಕ ಛಂದಸ್ಸು. ದೇವಗಣ ಅಂದ್ರೆ ಅಂಶ ಛಂದಸ್ಸು, ಬ್ರಹ್ಮ ವಿಷ್ಣು ಮಹೇಶ್ವರ, ಹೌದಲ್ಲ? ಈ ಗಣಗಳು ನನಗೆ ಗೊತ್ತಿಲ್ಲ.
ಎಲ್ಲವುಗಳಿಂದ ನಿನಗೆ ಕೇಡಾಗೋದಿಲ್ಲ ಅಂತ ತಿಳ್ಕೊಂಡು ನಾನೇನು ಮಾಡ್ತೀನಿ ಅಂದರೆ ನನ್ನ ಪಾಡಿಗೆ ನಾನು ಆನು ಒಲಿದಂತೆ ಹಾಡುವೆ. ಓಪನ್ ಮೈಂಡೆಡ್ ಹೌದಲ್ಲ, ನಾನು ಏನನ್ಸುತ್ತೋ ಅದನ್ನು ಹಾಡ್ತೀನಿ. ವಚನಕಾರರಿಗೆ ಅವರು ರೂಪಿಸಿಕೊಂಡಂಥ ಮೀಮಾಂಸೆ ಇದೆಯಲ್ಲ, ಆ ಮೀಮಾಂಸೆ ಯಾವುದು ಅಂತಂದ್ರೆ ಒಂದು ರೀತಿಯಲ್ಲಿ ಮುಕ್ತ ಇದರ ಮುಕ್ತವಾದಂಥದ್ದು. ಅದಕ್ಕೆ ಕಾರಣವಾದದ್ದು ಯಾವುದು? ಅನುಭಾವ. ಅವರ ಪರಿಭಾಷೆ ಅನುಭಾವ ಏನು ಮಾಡುತ್ತೆ ಅಂತ ಅಂದರೆ ಎಲ್ಲರ ಜೊತೆಯಲ್ಲಿ ಸಂವಾದ ಮಾಡ್ತಾನೆ ನಾನು ತಿಳಿದುಕೊಳ್ಳತಕ್ಕಂಥ ಒಂದು ಶಬ್ದ ಅದು. ಸ್ಪಷ್ಟವಾಯ್ತಲ್ಲ? ಹಾಂ, ಎಲ್ಲರ ಜೊತೆಯಲ್ಲಿ. ಅದಕ್ಕೆ ಅದಕ್ಕೋಸ್ಕರನೇ ಪ್ರತ್ಯೇಕವಾಗಿರ್ತಕ್ಕಂಥ ಅಕ್ಷರದ ನೈಪುಣ್ಯತೆ, ಮೀಮಾಂಸೆ ನೈಪುಣ್ಯತೆ, ಇನ್ನೊಂದು ಯಾವುದೋ ಭಾಷಾ ನೈಪುಣ್ಯತೆ, ಇವುಗಳನ್ನೆಲ್ಲ ಯಾವುದೂ ಬೇಕಿಲ್ಲ. ಸಹಜವಾದ ಭಾವಕ್ಕೆ ಇಂಬು ಬೇಕಾದಷ್ಟು ಇರುತ್ತೆ ಅಂತ, ಇಂಬು ಆಶ್ರಯ ಬೇಕಾದಷ್ಟು ಇರುತ್ತೆ ಅನ್ನುವಂಥದ್ದು.